ಕಾರ್ಯಕ್ರಮ ಪ್ರಾಯೋಜಕರು ಕ್ಯಾಡ್ಬರೀಸ್ ಕೋಕೋ ಬೆಳೆಸಿ ಅಧಿಕ ಆದಾಯ ಗಳಿಸಿ ಹಾಗೂ ಸ್ಟಿಲ್ ಇಂಡಿಯಾ ಸ್ಟಿಲ್ ಉಪಕರಣಗಳು ತನ್ನಿ ಪರಿವರ್ತನೆ ವೀಕ್ಷಕರೇ ನಮಸ್ಕಾರ ನಾವು ನಿನ್ನೆ ಹೊನ್ನಾಯಕನಹಳ್ಳಿಗೆ ಬಂದಿದ್ವಿ ಅಲ್ಲಿ ಶ್ರೀ ನಿರಂಜನ್ ಅವರನ್ನ ಮಾತಾಡ್ತಾ ಇದ್ವಿ ಆಗಿತ್ತು ಅವರದ್ದು ಒಂದನೇ ಕಾರ್ಯಕ್ರಮದ ಒಂದನೇ ಕಂತು ಮುಗಿದಿತ್ತು ಅಲ್ಲಿ ಅವರು ನಾವು ಅವರ ಕೃಷಿ ಹಿನ್ನೆಲೆ ಯಾವಾಗ ಬಂದರು ಹೇಗೆ ಬಂದರು ಜೊತೆಗೆ ಅವರ ತೋಟದ ಒಂದು ಭಾಗದಲ್ಲಿ ಅವರು ಅಡಿಕೆ ತೆಂಗಿನ ತೋಟದಲ್ಲಿ ಸ್ಪೈಸ್ಗಳನ್ನು ಯಾವ ರೀತಿ ಹಾಕಿದ್ದಾರೆ ಅಂತ ನೋಡಿದ್ವಿ ಆಗಿತ್ತು ಇವತ್ತು ಎರಡನೇ ಭಾಗ ಅವರ ತೋಟದ ಎರಡನೇ ಭಾಗ ಅಂತಂದರೆ ಅಲ್ಲಿ ತೆಂಗಿನ ತೋಟದಲ್ಲಿ ಹಣ್ಣುಗಳನ್ನು ಹಾಕಿದ್ದಾರೆ ಬಹಳಷ್ಟು ಹಣ್ಣುಗಳು ಅದರ ಬಗ್ಗೆ ತಿಳ್ಕೊಂಡು ಬರೋಣ ಸರ್ ನಮಸ್ಕಾರ ಸರ್ ನಮಸ್ಕಾರ ನಿಮ್ಮದೇ ತೋಟದ್ದು ಎರಡನೇ ಭಾಗಕ್ಕೆ ಬಂದಿದ್ದೀವಿ ಇದು ಎರಡನೇ ಕಂತು ನಮ್ಮ ಎಪಿಸೋಡ್ ಅದೇ ರೀತಿ ಅಂತ ಅಂದ್ಕೊಂಡು ಸೊ ನಾವು ಹಿಂದಿನ ಕಂತಿನಲ್ಲಿ ನಿಮ್ಮದು ಆ ಕಡೆ ತೋಟ ಅಲ್ಲಿ ತೆಂಗಿನಡುವೆ ಅಡಿಕೆ ಅಡಿಕೆ ನಡುವೆ ಸಾಂಬಾರ್ ಪದಾರ್ಥಗಳಿದ್ವು ಅದ್ರ ಬಗ್ಗೆ ಮಾತಾಡಿದ್ವಿ ಇನ್ನು ನಾವು ಈ ಕಡೆ ಬಂದಾಗ ಇಲ್ಲಿ ನಮಗೆ ತೆಂಗು ಕಾಣ್ತಾ ಇದೆ ಒಂದಿಷ್ಟು ಜಾಗ ಅಡಿಕೆನೂ ಇದೆ ತೆಂಗಿನ ನಡುವೆ ಅದನ್ನು ಬಿಟ್ಟರೆ ಇಲ್ಲಿ ಬಸ್ ಮಾಡ್ಬೋದು ಇಷ್ಟು ಹಣ್ಣಿನ ಬೆಳೆಗಳಿದ್ದಾವೆ ಸೊ ಇದು ತೆಂಗಿನದು ನೀವು ಅಲ್ಲಿ ಅವಾಗ ಹಾಕಿದಾಗ ತೆಂಗು ಹಾಕಿದ್ದ ಈ ತೆಂಗಿನ ತೆಂಗಿಗೆ ಇಲ್ಲಿ ಹಳೆ ತೋಟನೂ ಇದೆ ನಮ್ಮ ತಂದೆ ತಾತ ಹಾಕಿರೋ ತೋಟನೂ ಇದೆ ಸ್ವಲ್ಪ ಮರ ಬಾಕಿ ನಾವೇ ಮಾಡಿರೋದು ಹೌದು ಎಷ್ಟು ವರ್ಷ ಆಯ್ತು ಅದಕ್ಕೆ ಸಾಧಾರಣವಾಗಿ ಇವಕ್ಕೆಲ್ಲ ಒಂದು 12 ವರ್ಷದ ಮರನೂ ಇದೆ ಇನ್ನೊಂದು 8 ವರ್ಷದ ಮರನೂ ಇದೆ ಎಲ್ಲ ಟಾಲ್ ವೆರೈಟಿನ ತೆಂಗು ಎಲ್ಲ ಟಿಪ್ಟುಟಾಲೆ ಎಲ್ಲ ಟಿಪ್ಟುಟಾಲೆ ಇದಾದ್ಮೇಲೆ ಸರ್ ಇಲ್ಲಿ ನೀವು ಅಡಿಕೆಗೆ ಹೋಗಿ ಹಾಕೋಗಿಲ್ಲ ಇಲ್ಲ ಇದು ಯಾಕಂದರೆ ಮನೆ ಪಕ್ಕ ಆಗಿರೋ ಜಾಗ ಆಗಿದ್ದರಿಂದ ದಿನ ನಮ್ಮ ದಿನನಿತ್ಯ ಹಣ್ಣು ನೋಡ್ಕೊಳ್ಳೋಕ್ಕೆ ಆಮೇಲೆ ಕಿತ್ಕೊಂಬಂದು ಮಾರಾಟ ಮಾಡ್ಕೊಳ್ಳೋಕ್ಕೆ ನಾವಿಲ್ಲ ಅಂದರೆ ನಮ್ಮ ಮನೆ ಮಂದಿಗಳೆಲ್ಲ ಮಾಡ್ಕೊತಾರೆ ನಮ್ಮ ಮನೆಯವರು ನನ್ನ ಮಗ ತಾಯಿ ಯಾರು ಒಬ್ಬರು ಏನು ಹಣ್ಣಿದ್ರು ತೊಗೊಂಬಂದು ಮನೆ ಹತ್ರ ತಂದು ಮಾರ್ಬೋದು ಅಲ್ಲ ಇದು ಅಂದರೆ ಇಲ್ಲಿ ಜಾಗದಲ್ಲಿ ಯಾಕೆ ಹಣ್ಣು ಹಾಕಿದ್ರಿ ಅಂತ ಆಯ್ತು ಹಣ್ಣು ಹಾಕಿದ್ರೆ ಈ ಜಾಗದಲ್ಲಿ ಯಾಕೆ ಹಣ್ಣು ಹಾಕಿದ್ರೆ ಅದಕ್ಕೆ ಇದು ಉತ್ತರ ಆಯಿತು ಅಡಿಕೆ ಯಾಕೆ ಹಾಕಿಲ್ಲ ಅಂತ ಅಡಿಕೆ ನನಗೆ ಇಲ್ಲಿ ಸೂಕ್ತ ಅನ್ನಿಸ್ಲಿಲ್ಲ ಮಣ್ಣು ಸಹ ಇಲ್ಲಿ ಒಂಚೂರು ಕರಲು ಜಾಸ್ತಿ ಇದೆ ಹಾಗಾಗಿ ಅಡಿಕೆಗೆ ಸೂಕ್ತವಾಗಿಲ್ಲ ಭೂಮಿ ಅಂತೇಳಿ ಇದಕ್ಕೆ ಹಾಕಲಿಲ್ಲ ಇಲ್ಲ ಮೇಜರಾಗಿ ನಮ್ಮದು ಒಂಚೂರು ಕರಲು ಭೂಮಿ ಇದು ಹಾಗಾಗಿ ಏನು ಮಾಡಿ ತೋಟ ಮಾಡಿ ಸುತ್ತ ಟ್ರೆಂಚ್ ಮಾಡಿದ್ದೀವಿ ಟ್ರೆಂಚ್ ಮಾಡಿ ಇದಕ್ಕೆ ಒಂದು ಕರಲು ನೀರು ಸ್ವೀಪೇಜ್ ಆಗುವಂಥದ್ದು ಪೈಪ್ ಎಲ್ಲ ಹಾಕ್ಕೊಂಡಿದ್ದೀವಿ ಪೈಪ್ ಹಾಕಿ ಇದು ಮಾಡ್ಕೊಂಡಿದ್ದೀವಿ ಸೊ ಈಗ ನೀರು ಜಾಸ್ತಿ ನಿಲ್ಲಲ್ಲ ಮಳೆ ಬಂದರೆ ಈಗ ನಿನ್ನೆ ರಾತ್ರಿ ಮಳೆ ಬಂದಿದೆ ರಾತ್ರಿಯಿಂದ ಮಳೆ ಇರೋದ್ರಿಂದ ಒಂಚೂರು ನೀರು ನಿಂತಂಗೆ ಕಾಣ್ತಾ ಇದೆ ಬಸ್ ಹೋಗ್ಬಿಡತ್ತೆ ಬಸ್ದೋಗೋಷ್ಟು ವ್ಯವಸ್ಥೆ ಅಂತ ಮಾಡಿದ್ದೀವಿ ಸೊ ಅದಕ್ಕೆ ಇಲ್ಲಿ ಅಡಿಕೆ ಬೇಡ ಅಂತ ಬೇಡ ಅಂತ ಹೇಳಿ ಸೊ ಇಲ್ಲಿ ಫಸ್ಟು ಹಣ್ಣು ತಂದು ಹಾಕಿದ್ದು ಯಾವ ಹಣ್ಣಿನ ಗಿಡ ಹಾಕಿದ್ದು ಇಲ್ಲಿ ನಾನು ಇಲ್ಲಿ ಫಸ್ಟ್ ಹಾಕಿದ್ದು ಲಕ್ಷ್ಮಣ ಫಲ ಲಕ್ಷ್ಮಣ ಫಲ ಹೆಚ್ಚು ಕಡಿಮೆ ಆವಾಗಲೇ ಒಂದು 18 ವರ್ಷ ಆಯಿತು ಅದರಿಂದ ಮದರ್ ಪ್ಲಾಂಟ್ ಅದೇ ಅದರಿಂದ 100 ಗಿಡ ಮಾಡಿದ್ದೀವಿ ಇವಾಗ 100 ಗಿಡ ಮಾಡ್ಕೊಂಡಿದ್ದೀವಿ ಲಕ್ಷ್ಮಣ ಫಲ ಅಂದ್ರೆ ಎಕ್ಸ್ಪೆರಿಮೆಂಟಿಗೆ ತಂದು ಹಾಕಿತ್ತು ಇಲ್ಲ ಅವತ್ತು ನಮ್ಮಲ್ಲಿ ಯಾರಿಗೂ ಲಕ್ಷ್ಮಣ ಫಲ ಸುಮ್ಮನೆ ಎಲ್ಲೋ ಅಂತ ಇದ್ರು ಕ್ಯಾನ್ಸರ್ ಫ್ರೂಟ್ ಅಂತ ಹೇಳಿ ನಮ್ಮಲ್ಲಿ ಇನ್ನೂ ಆ ಟ್ರೆಂಡ್ ಇರಲಿಲ್ಲ ತಿನ್ನೋದು ಗೊತ್ತಿರಲಿಲ್ಲ ಆಮೇಲೆ ಅದ್ರ ಬಗ್ಗೆ ಅರಿವು ಮೂಡಿತು ಈ ನಡುವೆ ನಾನು ಮಾರ್ಕೆಟಿಂಗ್ ಶುರು ಕೊಡೋಕ್ಕೆ ಶುರು ಮಾಡಿದಾಗ 380 ರೂಪಾಯಿ ನಾನೇ ಮಾರ್ತಾ ಇದ್ದೆ ಇವತ್ತು 100 ರೂಪಾಯಿ ಕೊಡ್ತಾ ಇದ್ದೀವಿ ಅಲ್ಲಿಗೆ ವ್ಯತ್ಯಾಸ ಗೊತ್ತಾಗುತ್ತೆ ಎಲ್ಲರಿಗೂ ಎಲ್ಲರೂ ಬೆಳೀತಾ ಇದ್ದಾರೆ ಕೇಳಿದ್ದೆ ಸರ್ ಅಂದ್ರೆ ಅವಾಗ ಯಾರಿಗೂ ಗೊತ್ತೇ ಇದ್ದಿಲ್ಲ ನಿಮಗೆ ಹೆಂಗ್ ಗೊತ್ತಾಯ್ತು ನೀವು ಎಲ್ಲಿ ತಂದ್ರಿ ಇದು ನಮ್ಮ ಅತ್ತೆಯವ್ರ ಮನೆ ಪಕ್ಕದಲ್ಲಿ ಒಂದು ಗಿಡ ಇತ್ತು ಹಂಗಾಗಿ ತೆಗೆದು ತಿಂತಾ ಇರೋ ನಾವು ಸಹ ತಿಂದಿರ್ಲಿಲ್ಲ ನಾನು ಅದೇ ಫಸ್ಟ್ ತಿಂದಿದ್ದು ಆಮೇಲೆ ಟೇಸ್ಟ್ ಒಂಚೂರು ಜಾಸ್ತಿ ವ್ಯತ್ಯಾಸ ಒಂಥರ ಏನೋ ಕಾಫ್ ಸಿರಪ್ ಒಳಗೆ ಹತ್ತಿ ಅಜ್ಜಿ ತಿಂದಂಗೆ ಸ್ಮೆಲ್ಲು ಟೇಸ್ಟ್ ಎಲ್ಲ ಒಂಚೂರು ವೆರಿ ಅದಕ್ಕೆ ಹಣ್ಣಿಗೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಬೇಕು ಹಂಗಾಗಿ ಜನ ಇನ್ನೂ ಅದನ್ನು ಇಷ್ಟಪಡದೆ ಇರೋರು ಎಷ್ಟೋ ಜನ ಇದ್ದಾರೆ ಹಂಗಾಗಿ ಅದು ಲಕ್ಷ್ಮಣ ಫಲ ತದ ನಂತರ ಏನು ಮಾಡ್ಕೊಂಡ್ವಿ ನಾವು ಸಪೋಟಾಗಿ ಬಂದ್ವಿ ಸಪೋಟಾ ಮಾವು ಮೇಜರ್ ಏನಂದ್ರೆ ಒಂಚೂರು ಕ್ಯಾನಪಿ ಕ್ರಿಯೇಟ್ ಆಗುತ್ತೆ ಹಣ್ಣು ಕೊಡತ್ತೆ ನೆರಳು ಕಟ್ಟತ್ತೆ ನಮಗೆ ಉಳಿಗೆಲ್ಸ ತಪ್ಪತ್ತೆ ಆಮೇಲೆ 0 ಬಜೆಟ್ ನ್ಯಾಷನಲ್ ಫಾರ್ಮಿಂಗ್ಗೆ ಅನುಕೂಲ ಆಗುತ್ತೆ ಅಂತೇಳಿ 4 ತೆಂಗಿನ ಮರದ ಮಧ್ಯೆ ಒಂದೊಂದು ಮಾವು ಹಾಕಿದ್ವಿ 5 ವೆರೈಟಿ ಆಮೇಲೆ ಸಪೋಟ 2 ವೆರೈಟಿ 4 ತೆಂಗಿನ ಮರದ ಮಧ್ಯೆ ಒಂದು ಹಾಕಿದ್ವಿ ಸಪೋಟ ಕ್ರಿಕೆಟ್ ಬಾಲ್ ಕ್ರಿಕೆಟ್ ಬಾಲ್ ತಾಲಿಪಟ್ಟು ಎರಡು ಅದಾದ್ಮೇಲೆ ಏನಾಯ್ತು ನೆಕ್ಸ್ಟ್ ಪುನಃ ಜಾಗ ಉಳ್ಕೊಳಂಗೆ ಕಾಣಿಸ್ತು ಇದು ಮಾವು ಹಾಕಿ 5 ವೆರೈಟಿ ಹಾಕಿದ್ವಿ ಯಾವ್ದು ವೆರೈಟಿ ಅದರಲ್ಲಿ ರಸ್ಪುರಿ ಆಮೇಲೆ ಮಲ್ಲಿಕಾ ಸೇಂದೂರ ಮತ್ತೆ ಮಲ್ಗೋಬಾ ಬಾದಾಮಿ ಮೇಜರ್ 5 ವೆರೈಟಿ ಮೇಜರ್ ಬಾದಾಮಿನೇ ಇಷ್ಟ ಹಾಕೊಂಡ್ವಿ ಇವಾಗ ಪೂರ ಜಮೀನ್ ತುಂಬಿಸ್ದ್ರೆ ಇಲ್ಲ ಅದೇ ಈ ಪೂರ ಜಮೀನದ ಅಷ್ಟು ಮಾವು ಇಲ್ಲ ಇಲ್ಲ ಅದಕ್ಕೆ ಒಂದು ಸ್ವಲ್ಪ ಜಾಗ ಕೊಟ್ಕೊಂಡಿದ್ವಿ ಬರೀ ಅಷ್ಟೇ ಮಾವಿರತ್ತೆ ಅದರಿಂದ ಬೇರೆ ಇರಲ್ಲ
ಇದೊಂದು 6 ಎಕರೆ ಬೌಂಡ್ರಿ ಇದೆ. 6 ಎಕರೆಲಿ ಏನು ಅದಕ್ಕೆ ಒಂದಷ್ಟು. ಆಮೇಲೆ ಇವಾಗ ಇಲ್ಲಿ 1.5 ಎಕರೆ ಬರೀ ತೆಂಗಿನ ಮಧ್ಯೆ ಸಪೋರ್ಟ್ ಹಾಕಿದೀವಿ 50 ಗಿಡ. ಅದರೊಳಗೆ 50 ಇದು ಏನು ನಿಂಬೆ ಹಾಕಿದೀವಿ. ಅದರೊಳಗೆ ಇನ್ನು 50 ಕರಿಬೇವು ಸಹ ಹಾಕೊಂಡಿದೀವಿ. ಇಲ್ಲ ನೋಡ್ತಾ ಇದ್ರೆ ಈಗ 4 ತೆಂಗಿನ ಮರದ ನಡುವೆ ಮಧ್ಯೆ ಸಪೋರ್ಟ್ ಆಗಿದೆ. ಪ್ಯಾರಲಲ್ ಆಗಿ ನಿಂಬೆ ಇದೆ, ಈ ಪ್ಯಾರಲಲ್ ಕರಿಬೇವು ಇದೆ. ಈ ತರ ಮಾಡ್ಕೊಂಡಿದೀವಿ. ಅಲ್ಲಿಗೆ ಏನಾಗತ್ತೆ, ಒಂದ ಸುತ್ತ ಮೋಸಂಬಿ ಇದೆ, ನುಗ್ಗೆ ಮೇಜರ್ ಆಗಿದೆ, ಈ ತರ ಮಾಡಿದೀವಿ. ಸೊ ಇಲ್ಲಿ ಈಗ ನೀವು ಹಂಗೊಂದು ಲೆಕ್ಕ ಪಟ್ಟಿ ಮಾಡಿದ್ರೆ ಏನೇನು ಹಣ್ಣಿನ ಏನೇನು ಗಿಡಗಳಿದಾವೆ ಸರ್ ಇಲ್ಲಿ? ನಮಗೆ ಲೆಕ್ಕ ಹಾಕಕ್ ಆಗ್ತಾ ಇಲ್ಲ ಅಷ್ಟೊಂದು, ಯಾಕಂದ್ರೆ ಒಂದು ಅವ್ಯಾಸ ಮಾಡ್ಕೊಂಡಿದೀವಿ. ಎಲ್ಲೋದ್ರೂ ನಮ್ಮ ಮೇಲೆ ಇಲ್ದಿರಂತ ಹಣ್ಣಿನ ಗಿಡ ತಂದು ನೆಡುವಂಥದ್ದು ಅವ್ಯಾಸ ಮಾಡ್ಕೊಂಡಿದ್ದಾಗಿ ನೆಡುವಂಥದ್ದು ಅವ್ಯಾಸ. ಹಂಗಂತ ಸುಮ್ಮನೆ ನೆಡೋದಲ್ಲ. ಹೌದೌದು, ಅದನ್ನ ಕರೆಕ್ಟಾಗಿ ಸಾಲಿನ ಸಾಲಿಗೆ ಎಲ್ಲಿ ನೀವೆಲ್ಲೇ ನಮ್ಮ ತೋಟದಲ್ಲಿ ನೋಡಿ, ಸ್ಪೇಸ್ ಕೊಟ್ಟಿದ್ದೀವಿ, ಅದಕ್ಕೊಂದು ಲೈನ್ ಮಾಡಿದ್ದೀವಿ. ಆ ಲೈನಲ್ಲಿ ಈ ಹಣ್ಣಿನ ಗಿಡ ಶಿಸ್ತಾಗಿದೆ. ಗಿಡ ಏನು ನೆಡುವಂಥದ್ದು ಶಿಸ್ತಾಗೆ ನೆಟ್ಟಿದ್ದೀವಿ. ಅದೇ ಕೇಳಿದ್ದು. ಆಮೇಲೆ ಹೌದು, ಆಮೇಲೆ ಪುನಃ ಅದಕ್ಕೆ ಏನು ಮಾಡಿಕೊಂಡಿದ್ದೀವಿ, ಇನ್ನೊಂದು ಫ್ಲಾಟಲ್ಲಿ ಬರೀ ಜಮ್ನೆಳೆ ನೆಟ್ಟಿದ್ದೀವಿ, ಅದಕ್ಕೆ ಮೇಜರ್ ಆಗಿ ಮಧ್ಯ ಸುತ್ತ. ಆಮೇಲೆ ಬೆಟ್ಟಿನಲ್ಲಿ ನೆಟ್ಕೊಂಡಿದ್ದೀವಿ, ಆಮೇಲೆ ಪನ್ನೇರಳೆ ಹಿಂಗೆ ಅದರಲ್ಲೂ ಹಣ್ಣುಗಳು ಇದೆ. ಸೊ ಒಟ್ಟಿನಲ್ಲಿ ಎಲ್ಲ ಹಣ್ಣಿನ ಗಿಡಗಳು. ಹೌದು. ಆಮೇಲೆ ಇನ್ನೂ 1-2 ಎಕರೆ ಬರೀ ಹಲಸು, ಮಧ್ಯ 24 ವೆರೈಟಿ ಹಲಸು ನೆಟ್ಟಿದ್ದೀವಿ, ಡ್ರಾಫ್ಟೆಡ್ ವೆರೈಟಿ. ಅದನ್ನು ನೆಟ್ಟಿ ಅದರೊಳಗೆ ಪ್ಯಾರಲ್ ಆಗಿ ರಾಮಫಲ, ಲಕ್ಷ್ಮಣ ಫಲ, ಸೀತಾಫಲ ಎಲ್ಲ 100 ಗಿಡ ಸೇರಿಸಿದ್ದೀವಿ. ಹಂಗಾಗಿ ಏನು ನನ್ನೇನಂದರೆ 1-2 ಗಿಡ ನೆಟ್ಟರೆ ಬರೀ ನಮ್ಗೆ ತಿನ್ನೋಕ್ಕಾಗ್ತದೆ. ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಹೆಚ್ಚಾಗಿ ಜಾಗ, ನಮಗೆ ಜಾಗ ಇದೆ ಪಾಪ, ನಾವು ಬೇರೆಯವರಿಗೆಲ್ಲ ಹೇಳೋವಂಥದ್ದಲ್ಲ ಹೇಳೋ, ಯಾಕಂದರೆ ಜಾಗ ಇರಬೇಕಾದ್ರೆ ಮಾಡಬೇಕು. ಹೌದು, ಅದನ್ನು ವೇಸ್ಟ್ ಮಾಡಬಾರ್ದು. ಸೊ ಹಂಗಾಗಿ ನಾವು ಜಾಸ್ತಿ ಹಾಕ್ಕೊಂಡು ಒಂದು ಸಲ ತೊಗೊಂಡೋದ್ರೆ ಒಂದು ಕಡಿಮೆ ಅಂದ್ರೆ ಒಂದು 30-40 ಕೆಜಿ ಯಾರು ತಗೊಂಡೋಗ್ಬೇಕು ಪ್ರಶ್ನೆ ಸರ್. ಈ ಹಣ್ಣಿನ ಗಿಡ ಏನೋ ಹಾಕಿದ್ರಿ, ಇದ್ರ ನಡುವೆ ಅರಣ್ಯ ಬೆಳೆ ತಂದು ಹಾಕಕ್ ಹೋಗಿಲ್ವಾ? ನಮ್ಮಲ್ಲಿ ಸುರ್ಗಿ ನೀಲಗಿರಿ ಸಹ ಹಿಂದೆ ಹಿಡ್ದು ಹಾಕಿದೀವಿ. ನಮ್ಮ ಅರಣ್ಯ ಇಲಾಖೆಯಿಂದ ಅಕೇಶ ಕೊಟ್ರು, ಎಬ್ಬೇವು ಕೊಟ್ರು, ಪ್ರತಿಯೊಂದು ಹಾಕಿದೀವಿ. ಅಲ್ಲ, ಅದನ್ನ ತೋಟದ ಮಧ್ಯ ತಂದು ಇಲ್ಲ, ಬಾರ್ಡರ್ ಅಲ್ಲಿ ಹಾಕಿದೀವಿ, ಸುತ್ತ ಬಾರ್ಡರ್ ಅಲ್ಲಿ ಹಾಕಿದೀವಿ, ಟೀಕ್ ಸಹ ಹಾಕಿದೀವಿ. ಎಲ್ಲ ಹಾಕಿದ್ಮೇಲೆ ಅದಕ್ಕೆ ವ್ಯಾಲ್ಯೂಯೇಷನ್ ಇರಲ್ಲ. ಸೊ ಹಂಗಾಗಿ ಏನು ಮಾಡಿದ್ದೀವಿ, ನಾವು ಇರೋ ಮರ ಬಿಟ್ಟು ಸೆಕೆಂಡ್ ಜನರೇಷನ್ ಟಿಂಬರ್ ಕ್ರಾಪ್ ಅಂತೇಳಿ ಹಲಸೆ ಮೇಜರ್ ಮಾಡ್ಕೊಂಡಿದ್ದಾರೆ. ನಾನೆಲ್ಲ ಆವಾಗಲೇ 600 ಹಲಸಿನ ಗಿಡ ಆಗಿ ನೆಟ್ಕೊಂಡಿದ್ವಿ ಬಾರ್ಡರ್ಗೆ. ನೀವು ಇದು ಡ್ರಾಫ್ಟೆಡ್ ವೆರೈಟಿ ಹಣ್ಣಿಗೆ, ಅದು ಸುತ್ತ ಬಾರ್ಡರ್ಗೆ ಹಾಕಿರೋದು ಟಿಂಬರ್ ಪರ್ಪಸ್ಗೆ. ನಾವು ತಿನ್ನ ಬೀಜನ ತೆಗೆದು ಹಣ್ಣು ಮಾಡಿ ನೆಟ್ಟಿದ್ದೀವಿ, ಅದನ್ನು ಪ್ರೂನ್ ಮಾಡಿ ಉದ್ದ ಬಿಡ್ತಾ ಇದ್ದೀವಿ. ಅಡ್ಡ ಹೋಗ್ಬಾರ್ದು ಟಿಂಬರ್ಗೆ ಅಂತ ಮಾಡಿದ್ದೀವಿ. ಇದನ್ನು ಹೆಚ್ಚಾಗಿ ನಾವು ಮಲೆನಾಡು ಪ್ರದೇಶದಲ್ಲೆಲ್ಲ ನೋಡಿದ್ದೀವಿ, ಅವ್ರು ಬೆಳೆಸಿದ್ದಾರೆ ಸಾಕಷ್ಟು. ನಮ್ಮಲ್ಲಿ ಈ ಪದ್ಧತಿ ಇರಲಿಲ್ಲ. ನೀವೇನೇ ಕೇಳಿದ್ರೆ ಹಳೆ ಮರಗಳೆಲ್ಲ ಎಬ್ಬಲ್ಸಲ್ಲಿ ಕಟ್ಟಿದ್ವಿ ಅಂತಾರೆ, ಅದೆಲ್ಲ ದೊಡ್ಡ ದೊಡ್ಡ ಹಲಸಿನ ಮರದಲ್ಲಿ ಮನೆ ಮಾಡಿರೋವಂಥದ್ದು. ಹಂಗಾಗಿ ಮನೆಗೂ ತುಂಬ ಉಪಯುಕ್ತ ಆಗಿದೆ. ಎಲೆ ಆಡು ಕುರಿಗೆಲ್ಲ ಮೇವಾಗ್ತದೆ. ಒಂದು ಹಣ್ಣು ಸಿಕ್ಕಿದ್ರೆ ಕಡಿಮೆ ಬೆಲೆಯಲ್ಲಿ ಹಣ್ಣು ಕೊಟ್ಟರೆ ಅದು ಒಂದು ಪ್ರಾಡಕ್ಟ್ ಬಂದಂಗೆ ಆಗ್ತದೆ. ಹಂಗಾಗಿ ಹಲಸೆ ಮೇಜರು ನೀವು ಬಾರ್ಡರ್ ಕ್ರಾಪ್ಗೆ, ಅರಣ್ಯ ಕೃಷಿಗೆ ಹಲಸು ತುಂಬ ಒಳ್ಳೆಯದು ಅಂತ ನಾವು ಹೇಳೋದು. ಬರೀ ಅರಣ್ಯ ಕೃಷಿ ಆಗುವಂದೇ ಇರಲ್ಲ, ನೀವು ಹೇಳ್ದೌದು. ಅದರಲ್ಲಿ ಹಲಸಿನ ಹಣ್ಣಲ್ಲಿ ನೀವು ಬೈ ಪ್ರಾಡಕ್ಟ್ಸ್ ಬರೋಷ್ಟು ಇನ್ನು ಯಾವ್ದ್ರಲ್ಲೂ ಮಾಡೋಕ್ಕಾಗಲ್ಲ. ಗ್ರೀನ್ ಪ್ಲಾಸ್ಟ್ ISI ಪ್ರಮಾಣೀಕೃತ ಪರಿಶುದ್ಧ HDPE ಜಿಯೋ ಮೆಂಬ್ರೇನ್ ಪಾಂಡ್ ಲೈನರ್ಗಳು. ಕೃಷಿ ಹೊಂಡ, ಕೆರೆ, ಕಾಲುವೆ, ಮೀನುಕೊಳ, ಸ್ಪಿರುಲಿನಾ ಹೊಂಡಗಳಿಗೆ ಬೇಕಾದ ಆಕಾರ ಮತ್ತು ವಿಸ್ತೀರ್ಣಗಳಲ್ಲಿ ಸರ್ಕಾರದ ಸಬ್ಸಿಡಿ ಯೋಜನೆಯಡಿ ಲಭ್ಯ. 100% ಪುನರ್ಬಳಕೆ, UV ಮತ್ತು ಒಡಕು ನಿರೋಧಕ, ಪಕ್ಕಾ ಜೋಡಣೆ, 5 ವರ್ಷಗಳ ಲಿಖಿತ ವಾರಂಟಿ. ಗ್ರೀನ್ ಪ್ಲಾಸ್ಟ್. For the first time you kissed. For the first time you stood up. The first time you accepted yourself. For your every first in life, Camco Chocolates. ಕಲ್ಪತರು ನರ್ಸರಿ, ರೋಗರಹಿತ ಕಾಳುಮೆಣಸು, ಕಾಫಿ, ಜಾಯಿಕಾಯಿ, ಏಲಕ್ಕಿ, ಗೋಡಂಬಿ ಗಿಡಗಳು, ಅಡಿಕೆ, ತೆಂಗು, ಹಲಸು, ಬಟರ್ಫ್ರೂಟ್, ಸೇಬು, ಅಪ್ಪೆಮಿಡಿ ಇತ್ಯಾದಿ, ಶ್ರೀಗಂಧ, ಸಿಲ್ವರ್ ಬುಕ್, ರಕ್ತಚಂದನ ಮುಂತಾದ ಅರಣ್ಯ ಜಾತಿಗಳು ತೋಟಗಾರಿಕೆ ಇಲಾಖೆಯ ಮಾನ್ಯತೆ ಪಡೆದಿದೆ. ಅಧಿಕೃತ ತಳಿ, ಯೋಗ್ಯ ದರ ಮತ್ತು ಉಚಿತ ಸಲಹಾ ಸೇವೆ. ಕಲ್ಪತರು ನರ್ಸರಿ, ತಾವರೆಕೊಪ್ಪ ಸಿಂಹಧಾಮ, ಶಿವಮೊಗ್ಗ. ಅದಿತಿ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ಸ್,
ಏಷ್ಯಾ ಆಫ್ರಿಕಾಗಳ 23 ದೇಶಗಳಲ್ಲಿ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್, ಅಪಿಡಾ ಎನ್ಪಿಒಪಿ ಮತ್ತು ಕೆನಡಾದ ಸಿಎಫ್ಐಎ ಸಾವಯವ ಪ್ರಮಾಣ ಪತ್ರ. ನಿಮ್ಮ ಜಮೀನು, ಬಿತ್ತನೆ ಬೀಜ, ಗೊಬ್ಬರ, ಕೃಷಿ ಉತ್ಪನ್ನ, ಆಹಾರ ಸಂಸ್ಕರಣೆಗೆ ಸಾವಯವ ಪ್ರಮಾಣೀಕರಣ. ನ್ಯಾಯೋಚಿತ ಶುಲ್ಕ, ಪಾರದರ್ಶಕ ವ್ಯವಸ್ಥೆ, ವಿಶ್ವಾಸಪೂರ್ಣ ಸೇವೆ. ಅದಿತಿ, ಸಾವಯವ ಜೀವನ ಕ್ರಮದ ಮುಂಚೂಣಿಯಲ್ಲಿ. ನ್ಯೂ ಆಲ್ಗಿ ನ್ಯಾನೋಬಯೋಟೆಕ್, 13 ಪೋಷಕಾಂಶಗಳ ಪೇಟೆಂಟ್ ಪಡೆದ ನ್ಯಾನೋ ತಂತ್ರಜ್ಞಾನದ ಉತ್ಪನ್ನ. ಭೂಮಿ ಮತ್ತು ಗೊಬ್ಬರಕ್ಕೆ ಸಿಂಪಡಿಸಲು ನ್ಯೂ ಆಲ್ಗಿ ಸಾಯಿಲ್, ಎಲೆಗೆ ಸಿಂಪಡಿಸಲು ನ್ಯೂ ಆಲ್ಗಿ ಫೋಲಿಯಾರ್ ಸ್ಪ್ರೇ, ಮೀನು ಸಿಗಡಿ ಸಾಕಣೆಯಲ್ಲೂ ಉಪಯುಕ್ತ. ಗಿಡಗಳ ಆಹಾರ ತಯಾರಿಕೆ ಹೆಚ್ಚಿ ಅದ್ಭುತ ಇಳುವರಿ ಸಾಧ್ಯ. ನ್ಯೂ ಆಲ್ಗಿ. ಈ ಅರಣ್ಯ ಕೃಷಿಯಿಂದ ಬಾರ್ಡರ್ ಅಲ್ಲಿ ಹಾಕಿದ್ರಿ, ಇಲ್ಲಿ ತಂದ್ರೆ ಮಧ್ಯ ಹಾಕಿದ್ರೆ ಮೇನ್ ತೆಂಗಿ ಹೊಡ್ತಾ ಬಿಡುತ್ತೆ. ಅದನ್ನ ಬಾರ್ಡರ್ ಗೆ ಮಾಡ್ಕೊಂಡಿದೀವಿ. ಸೊ ಇದು ನಾವು ಸುಭಾಷ್ ಪಾಳೇಕರ್ ಸರ್ ಅವರದ್ದು ಫೈವ್ ಲೇಯರ್ ಮಾಡೆಲ್ ಏನ, ಇದು ಲೇಯರ್ ಮಾಡೆಲ್ಲ ಅಲ್ಲ, ಇದನ್ನ ಫೈಲ್ ಆಗಿಲ್ಲ, ಇದನ್ನ ಟೋಟಲ್ ಆಗಿ ನೈಸರ್ಗಿಕವಾಗಿ ಬೆಳಿಬೇಕು ಅಂತೇಳಿ ಮಾಡಿ ಅಷ್ಟೇ ಮಾಡಿದ್ರೆ. ಸೊ ಲೇಯರ್ ಬಗ್ಗೆ ಲೇಯರ್ ಬಗ್ಗೆ ತಗೊಳ್ಳೋಕಿಂತ ಕೆಳಗಡೆ ಏನ್ ಮಾಡ್ಕೊಂಡಿದ್ವಿ, ಉಳುಮೆ ಅಂತೂ ಇದನ್ನು ಝೀರೋ ಕಲ್ಟಿವೇಶನ್. ನಮ್ ಕುರಿಗಳೆಲ್ಲ ಇದೆ, ಸೊ ಕುರಿ ಬಿಡಕ್ಕೆ ಮೇವು ಬೇಕಲ್ಲ, ಸೊ ಕುರಿ ಬಿಟ್ಕೊಂಡು ಹಂಗಾದ್ರೆ ಮೂರ್ ಲೇಯರ್ ಅಂತ ಆಯ್ತು ಅಂತ. ಒಂದು ತೆಂಗಿನ ಲೇಯರ್, ನೆಕ್ಸ್ಟ್ ಹಣ್ಣಿನ, ಯಾವ ಹಣ್ಣಿನ ಗಿಡ ಕೆಳಗಡೆ ಹುಲ್ಲು ಆಗ್ತಾ ಇದೆ ಅಂದ್ಕೊಂಡು. ಸರ್, ನನಗೆ ಈಗ ಅದೇ ಕೇಳಬೇಕು, ಇದು ಮಾಡಬೇಕು ಅಂತಿದ್ದೆ ಸರ್. ಈಗ ಕೆಲವೊಬ್ರು ಇನ್ನೂ ಆ ನಂಬಿಕೆ ಇದೆ, ಏನಪ್ಪಾ ಅಂದ್ರೆ ತೋಟ ಉಳುಮೆ ಮಾಡದೆ ಹೋದ್ರೆ ಚೆನ್ನಾಗಿರಲ್ಲ, ತೋಟ ನೀಟ್ ಕಾಣಬೇಕು, ಕೊಳಗಿಗಳಿಲ್ಲ ಅಂದ್ಕೊಂಡು ಉಳುಮೆ ಮಾಡೋರು ಇದ್ದಾರೆ. ಆತರ ಮಾಡ್ಬೇಕಾಗತ್ತ, ಮಾಡದೆ ಇದು ನಡೆಯ ಖಂಡಿತ ಮಾಡ್ಬೇಕಾಗಿಲ್ಲ. ನಾನು ಮಾಡಿದೀವಿ, ತಪ್ಪೆಲ್ಲ ಬಹಳ ಕಾಲದಿಂದ ಮಾಡ್ಕೊಂಡ್ ಬಂದಿದೀವಿ. ಅದನ್ನ ತಪ್ಪು ಮಾಡಿದ್ಮೇಲೆ ಅದ್ ನಮ್ಮಲ್ಲಿ ಎಕ್ಸಾಂಪಲ್ ತೋರಿಸ್ತೀನಿ ಬೇಕಾದ್ರೆ. ನಾವು ಅಲ್ಲಿ ಏನಾಗಿದೆ, ಕೆಳಗಡೆ ಬಂಡೆ ಸಿಗಾಕೊಂಡಿತ್ತು ಒಂದು ತೆಂಗಿನ ಮರಕ್ಕೆ. ನಮ್ಮ ತಾಯಿ ಬಿಡದೆ ನಮ್ಮಲ್ಲಿ ಕೇಳಲಿಲ್ಲ, ಜೆ ಸಿ ಪಿಲೆಲ್ಲ ತೆಗ್ಸಿ ಹೊಸ ಮಣ್ಣು ಹಾಕ್ಸಿದ್ರು. ನಾವು ಯಾವಾಗ ಜೆ ಸಿ ಪಿಲಿ ಅದು ಏನು, ನಾವು ತೆಗೆದಿರೋಂಥದ್ದು ಒಂದು 2 ಮೀಟ್ರ್ ದೂರದಲ್ಲಿ ಬೇರು ಬಿಡಿಸಿ ಹೊಸ ಮಣ್ಣು ಕೊಟ್ಟಿದ್ದೀವಿ. ಆದರೂ ಆ ತೆಂಗಿನ ಮರನೇ ಹೋಗ್ಬಿಡ್ತು, ಫಲನೇ ಬಿಡ್ತಾರೆ, ಎಲ್ಲ ಸಣ್ಣಕ್ಕಾಗಿ ಬಂದ್ಬಿಡ್ತು. ಹಂಗಾಗಿ ಉಳುಮೆ ಮಾಡೋವಂಥದ್ದು ಕೆಟ್ಟದು, ಯಾಕಂದರೆ ಟಾಪ್ ಸಾಯಿಲ್ ಹೋಗುತ್ತೆ ಮಳೆ ಬಿದ್ದು. ಈ ಮಳೆ ಇವಾಗ 3-4 ದಿನದಿಂದ ಹೆವಿ ಇರೇನು, ಎಲ್ಲ ಕೊಚ್ಕೊಂಡು ಹೊರಟೋಗ್ತದೆ. ಆಮೇಲೆ ಎಲ್ಲ ಒಳ್ಳೆ ಕಳೆ ಅನ್ನೋದು ತುಂಬ ಇರುತ್ತೆ, ಕಳೆಗಳಲ್ಲೂ ಮೇವು ಒಳ್ಳೆ ಕಳೆ ಅಂತ ಇದ್ದೇ ಇರುತ್ತೆ. ಸೊ ಅವನು ಹಾಳು ಮಾಡ್ತಾ ಇದ್ದೀವಿ. ಬೇರು ಕಿತ್ತಿ, ಬೇರು ಕಿತ್ತಾಗ ಮರ ಹಾಳು ಮಾಡ್ತಾ ಇದ್ದೀವಿ. ಅದರಲ್ಲೂ ಅದರಲ್ಲೂ ಒಂದಷ್ಟು ಜನ ಏನು ಡೀಪ್ ಕಲ್ಟಿವೇಷನ್ ಏನು ಒಂದು ನೇಗಿಲಾಗಿ ತೆಗೆದ್ಬಿಟ್ಟು ಆಳಕ್ಕೆ ಹಾಕಿ ಉಳ್ತಾರಲ್ಲ, ಅದು ತುಂಬ ಕೆಟ್ಟದು, ತುಂಬ ಕೆಟ್ಟದು. ಸೊ ಉಳುಮೆನೂ ಇಲ್ಲದೂ ಮಾಡಬಹುದು, ಖಂಡಿತ ಉಳುಮೆ ಬೇಕಾಗಿಲ್ಲ, ಬೇಕಾಗಿಲ್ಲ. ನಮ್ಮಲ್ಲಿ ಏನೋ ತಿರುಗಾಡೋದಕ್ಕೆ ಇವಾಗ ಆವ್ ಇಲ್ದಿರೋ ಜಾಗ ಇಲ್ಲ, ನಮ್ಮಲ್ಲಿ ಎಲ್ಲ ಕಡೆನೂ ಆವಿದತ್ತೆ, ಹುಷಾರಾಗಿ ನೋಡ್ಕೊಂಡು ಓಡಾಡ್ಬೇಕು ಅಷ್ಟೇ ಮಾಡಬಹುದು. ಸರ್, ಇದಕ್ಕೂ ನೀವು ಜೀವಾಮೃತನ? ಖಂಡಿತ, ಇದರಲ್ಲೂ ಇದಕ್ಕೂ ಜೀವಾಮೃತ ಗೋಕೃಪಾಮೃತ ಎಲ್ಲ ಕೊಡ್ತೀವಿ. ಅದು ನಾನು ಅಲ್ಲೇ ಕೇಳಬೇಕಿತ್ತು, ಇಲ್ಲೂ ಕೇಳ್ತೀನಿ ಸರ್. ಅದು ಅದನ್ನ ಇಷ್ಟು ಕೊಡಬೇಕು ಅಂತ ಡಿಸೈಡ್ ಮಾಡ್ತೀರಾ, ತೆಂಗಿನ ಮರ ಜಾಸ್ತಿ, ಹಣ್ಣಿನ ಮರ ಕಡಿಮೆ? ಇಲ್ಲ ಇಲ್ಲ ಇಲ್ಲ, ಖಂಡಿತ ಅಷ್ಟಲ್ಲಿ, ಯಾಕಂದ್ರೆ ಅಷ್ಟೆಲ್ಲ ನಾವು ಕೊಡೋಷ್ಟು ನಮ್ಮಲ್ಲಿ ಉತ್ಪತ್ತಿ ನಾವು ಆಗಲ್ಲ. ಒಂದು ಡ್ರಮ್ ಮಾಡ್ಕೊಂಡು 4 ಡ್ರಮ್ ಮಾಡ್ಕೊತೀವಿ, ಏನಾಗ್ತೀವಿ ಒಂದೊಂದು ಗಿಡಕ್ಕೆ ಒಂದು ಸಾಧಾರಣವಾಗಿ ದೊಡ್ಡ ಗಿಡ ಇದ್ರೆ ಒಂದು ಎರಡು ಜಗ್ಗಲ್ಲಿ ಸುತ್ತ ಹಾಕ್ತೀವಿ, ಇಲ್ಲ ಏನಾದ್ರು ಜಾಸ್ತಿ ಗಿಡ ಒತ್ತಾಗಿದ್ರೆ ಮಧ್ಯೆ ಹರಿಸ್ಕೊಂಡು ಹೊರಟೋಗ್ತೀವಿ. ಓಕೆ, ಇದು ಜೀವಾಮೃತದ ಇದಾಯ್ತು ಸರ್. ಈ ಕೊಟ್ಟಿಗೆ ಗೊಬ್ಬರ ಕೊಡೋದಿದ್ರೆ? ಕೊಟ್ಟಿಗೆ ಗೊಬ್ಬರ ಎಲ್ಲ ಗಿಡಕ್ಕೂ ಕೊಡ್ತೀವಿ, ಎಲ್ಲ ಗಿಡಕ್ಕೂ ತಂದು ಎಲ್ಲ ಗಿಡಕ್ಕೂ. ನಾವೇನು ಮಾಡ್ತೀವಿ, ಪುನಃ ಅದನ್ನು ತೋಡಿ ಎಲ್ಲ ಬೇರ್ ಕಟ್ ಮಾಡಿ ತೆಗೆದು ಮಾಡಿ ಮಾಡೋದಕ್ಕೆ ಮ್ಯಾನ್ ಪವರ್ ಇಲ್ಲ ನಮ್ಮ ಕೈಲಿ, ಅಷ್ಟಾಗ ಆಗಲ್ಲ. ನಮ್ಮಲ್ಲಿ ಇಡೀ ವರ್ಷ ಅದೇ? ಹೌದೌದು, ಅಲ್ಲ ನಮ್ಮಲ್ಲಿ ಗೊಬ್ಬರನೂ ಜಾಸ್ತಿ ಇದೆ. ಹಂಗಾಗಿ ಏನು ಮಾಡ್ತೀವಿ, ಮೇಲೊತ್ತಿಗೆ ಕೊಡ್ತೀವಿ. ಮೇಲೊತ್ತಿಗೆ ಕೊಟ್ಟಾಗ ಮಳೆಗಾಲದಲ್ಲಿ ಇಳ್ಕೊಳತ್ತೆ, ಮೇಲೊತ್ತಿಗೆ ಸುತ್ತ ಗೊಬ್ಬರ ಕೊಡ್ತೀವಿ. ಗೊಬ್ಬರ ಕೊಡ್ತೀರಾ? ಸೊ ನಿಮ್ಮ ಗೊಬ್ಬರ ಅಷ್ಟಿದೆ ಹಂಗಂದ್ರೆ? ಇದೆ ಇದೆ, ಎಲ್ಲ ಮರಕ್ಕೂ ಕೊಡೋಷ್ಟು ಕೊಡೋಷ್ಟಿದೆ ಗೊಬ್ಬರ. ರೊಟೇಷನಲ್ಲಿ ಕೊಡ್ತಾ ಇರ್ತೀವಿ. ಅದು ಎಲ್ಲ ಸೇಮ್ ಎಲ್ಲದಕ್ಕೂ ಎಷ್ಟು ಕೊಡ್ತೀರಾ? ಒಂದು ಇಲ್ಲ, ತೆಂಗಿನ ಮರಕ್ಕೆಲ್ಲ ಅಂದ್ರೆ ಸಾಧಾರಣವಾಗಿ ಒಂದು 5 ಪುಟ್ಟಿ 6 ಪುಟ್ಟಿ ಹಾಕ್ತೀವಿ. ಇನ್ನು ಹಣ್ಣಿನ ಗಿಡಗಳಿಗೆಲ್ಲ ಒಂದು 2 ಪುಟ್ಟಿ 3 ಪುಟ್ಟಿ ಕೊಟ್ಟೆ ಕೊಡ್ತೀವಿ. 3 ಪುಟ್ಟಿ ಇದು ಕೊಡ್ತೀರಾ? ಸುತ್ತ ಕೊಡ್ತೀವಿ ಸರ್. ಈಗ ನೀವು ಎಲ್ಲ ಹಣ್ಣು ಹಾಕಿರ್ತೀರಾ, ನಾ ಮತ್ತೆ ಕೇಳೋದೇ ಬೇಡ, ಎಲ್ಲದೂ ಟೆಸ್ಟ್ ಮಾಡಿರ್ತೀರಾ. ಹೌದು. ಸೊ ಇದರಲ್ಲಿ ಈಗ ಬರದೇ ಇಲ್ಲ, ಬಂದೇ ಇಲ್ಲ, ಸೊ ಫೇಲ್ ಆಯ್ತು ಅನ್ನೋದು ಯಾವ್ದಾರು ಇದೆಯಾ? ನಮ್ಮಲ್ಲಿ ನನ್ನ ಭೂಮಿಗೆ ಬುಜಿ ಹಲ್ಸು, ಒಂದು ಗುಜ್ಜಿ ಹಲ್ಸು ಅಂತ ಹೇಳ್ತಾರಲ್ಲ, ಅದೊಂದು ಒದ್ದಾಡ್ತಾ ಇದೆ ಬರಕ್ಕೆ. ಇದು ಬಿಟ್ಟರೆ ಬಾಕಿ ಆಲ್ಮೋಸ್ಟ್ ಎಲ್ಲ ಬರ್ತಾ ಇದೆ, ಬಾಕಿ ಎಲ್ಲದು ಬರ್ತಾ ಇದೆ. ಬರ್ತಾ ಇದೆ. ಇನ್ನು ಮುಂದೆ ಹಾಕಬೇಕು ಅಂತ ಯಾವ್ಯಾವ ಹಣ್ಣುಗಳು ಇದೆಯಾ? ಅಲ್ಲಿ ಹಾಕಬೇಕು ಅನ್ನೋದೆಲ್ಲ ಹಾಕ್ಬಿಟ್ಟಿದ್ದೀನಿ. ಏನಿದ್ರು ಎಕ್ಸಾಟಿಕ್ ಫ್ರೂಟ್ಸ್ಗೆ ಹೋಗ್ಬೇಕು ಅಂತ ಅದನ್ನು ಹಾಕ್ತಾ ಇದ್ದೀವಿ.
ನೋಡೋಣ ನಮ್ಮ, ಯಾಕಂದರೆ ಸುಮಾರು ಜನ ಪ್ರೇರಣೆ, ರಾಜೇಂದ್ರ ಹಿಂದೂ ಮನೆಯವ್ರನ್ನ ಪೋಸ್ಟ್ ನೋಡ್ತಾ ಇರ್ತೀನಿ. ಸೊ ಅಂಥವ್ರನ್ನೆಲ್ಲ ನೋಡಿದಾಗ ಆ ಹಣ್ಣು ನಮ್ಮ ಮನೇಲಿ ಹಾಕಿರ್ಬಾರ್ದು, ಹಾಕಬೇಕು ಅನ್ಸುತ್ತೆ. ಸದ್ಯಕ್ಕೆ ಇಲ್ಲಿ ಸರ್ ತೆಂಗಂತೂ ಬರೀ ಇಳುವರಿ ಬರ್ತಾ ಇತ್ತು. ಹೌದು, ಇದನ್ನ ಬಿಟ್ಟರೆ ಈಗ ಮತ್ತೆ ಯಾವ್ಯಾವ ಹಣ್ಣಿನ ಗಿಡಗಳು ಇಳುವರಿ ಬರಕ್ಕೆ ಶುರು ಮಾಡಿ? ನನಗೆ ತೆಂಗು ಮೇಜರ್, ಸಪೋಟ, ಮಾವು, ನಿಂಬೆ. ನಿಂಬೆ ಎಲ್ಲ 14 ವರ್ಷ ಆಗ್ತಾ ಇದೆ, ಅವಾಗಲೇ ಒಂಚೂರು ನೀವು ಕಾಣ್ಬೋದು ಟೇಲ್ ಎಂಡಿಗೆ ಬರ್ತಾ ಇದೆ. ಅದಕ್ಕೆ ನಡುವೆ ಕೆಳಗಡೆ ಅವಾಗಲೇ ಹೊಸ್ದಾಗಿ ಗಿಡ ನೆಡ್ತಾ ಇದ್ದೀವಿ, ನಿಂಬೆ ಇದ್ದಂಗೆನೆ ಹೊಸ್ದಾಗಿ ಗಿಡ ನೆಡ್ತಾ ಇದ್ದೀವಿ. ಆಮೇಲೆ ಕರಿಬೇವು ಸಿಗ್ತಾ ಇದೆ, ನುಗ್ಗೆ ಸಿಗ್ತಾ ಇದೆ, ರಾಮಫಲ, ಹನುಮನ್ ಫಲ, ಲಕ್ಷ್ಮಣ ಫಲ, ಸೀತಾಫಲ, ಮೂರು ಸಿಗ್ತಾ ಇದೆ. ಸೊ ಇಲ್ಲಿ ನಿಮ್ದು ಹಳೆ ಸ್ಪೈಸ್ದಂಗಲ್ಲ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಗಿಡಗಳು. ಇದೆಲ್ಲ ಹಳೆ ತೋಟ, ಇದು 14-16 ವರ್ಷದ ತೋಟ ಇದು. ಹಂಗಾಗಿ ಇದೆಲ್ಲ ಸಿಗ್ತಾನೆ ಇದೆ, ಅವಾಗಲೇ ಸಿಗ್ತಾ ಇದೆ. ಇಲ್ಲೂ ಕೂಡ ತೆಂಗು ಎಳ್ನೀರಿಗೆನ? ಇಲ್ಲೂ ಸಹ ತೆಂಗು ತೆಂಗಿಂಗ್. ಅದೇ ಸರ್ ನೀವು ಕಾಮನ್ ಅಲ್ಲಿ ತುಮಕೂರು ಕಡೆ ಅವ್ರ ಕಡೆ ಹೋದಾಗ ಅಲ್ಲಿ ತೆಂಗಿಗೆ ಒಂದು ತೆಂಗಿಗೆ ರೂಪಾಯಿ, ಒಂದು ತೆಂಗಿಗೆ 15-16 ಎಷ್ಟು ಅಂತ. ನಿಮ್ದು ಇಲ್ಲಿ ಹಾಗೆ ಮಾಡಲ್ವಾ? ಅಲ್ಲ, ಆ್ಯಕ್ಚುಲಿ ಸಮಸ್ಯೆಗಳು ತುಂಬ ಇರ್ತಾವಲ್ಲ ನಮ್ಮಲ್ಲಿ ಒಟ್ಟಿಗೆ, ಯಾಕಂದರೆ ಮೇಜರಾಗಿ ಒಡೋದು, ಅಲ್ಲಿ ಲಾಟ್ ಹಾಕೊಳ್ಳೋದು, ಮಾಡೋದು ಹಿಂಸೆ ಆಗ್ತದೆ. ಆಮೇಲೆ ನಮಗೇನು ಇಲ್ಲಿ ಮರ ಹತ್ತದು ಸಿಗೋರು ಸಿಗೋ ಇದ್ದಾಗ ಎತ್ಕೊಳ್ಳೋದು. ಇಲ್ಲಿ ನಾನು ಎತ್ಕೊಳ್ಳೋಕೆ ಮೊದಲು ಬೇರೆಯವ್ರು ಬಂದು ಎತ್ಕೊಂಡಿರ್ತಾರೆ. ನನ್ನ ಜಮೀನಿಗೆ ಎಲ್ಲೂ ಸಹ ಬೇಲಿ ಇಲ್ಲ, ಬೇಲಿಲ್ಲ, ಏನಿಲ್ಲ. ಸೊ ನಾನು ತಿರ್ಗಾಡ್ತಾ ಇದ್ದಾಗ ಎಲ್ಲರೂ ಒಂಚೂರು ಇರತ್ತೆ, ತಿರ್ಗಾಡ್ತಿದ್ದಾಗ ಬಿದ್ದ ಕಾಯಿ ಹೋಗ್ಬಿಡ್ತವೆ. ಸೊ ಮಂಗನ, ಆಮೇಲೆ ಮಂಗನ ಕಾಟ, ಮೇಜರ್ ಮಂಗನ ಕಾಟ. ಹಂಗಾಗಿ ಇವೆಲ್ಲ ನೋಡಿಕೊಂಡಾಗ ಇಷ್ಟು ಸಣ್ಣ ಕಾಯಿ ಇದ್ದಾಗಲೇ ಕಿತ್ಕೊಂಡ್ಬಿಡ್ತವೆ. ಹಂಗಾಗಿ ಅವೆಲ್ಲ ನೋಡಿದಾಗ ಅವನ್ನ ನಾವೇನು ಮಾಡೋಕ್ಕಾಗಲ್ಲ ಸರ್. ಹೌದು, ಹಂಗಾಗಿ ಅದನ್ನೇ ಎಳ್ನೀರವ್ರಿಗೆ ಅದಕ್ಕೆ ಕೊಟ್ಬಿಟ್ಟಿದ್ದಾರೆ. ಮಂಗನ ಕಾಟ ಅಂತಂದರೆ ಮಂಗನ ಕಾಟ ಬೇರೆ ಹಣ್ಣಿಗಲ್ವಾ? ಇಲ್ಲ, ಬೇರೆ ಹಣ್ಣಿಗೆ ಏನಾಗ್ತದೆ, ಅಲ್ಲಲ್ಲಿ ಸೀಸನ್ ವೈಸ್ ಫ್ರೂಟ್ ಅಲ್ವಾ, ಗೊತ್ತಾಗ್ತಾ ಇರ್ತದೆ. ಒಂಚೂರು ಕಾಯಲ್ಲಿ ಒಂಚೂರು ಅನುಸರಿಸ್ಕೊಂಡು ಕಿತ್ಕೊಂಡ್ಬಿಡ್ತೀವಿ. ಓಕೆ, ನೀವು ಪೂರ ಹಣ್ಣಾಗಿದ್ದ ಮುಂಚೆ ಸ್ವಲ್ಪ ಗೊತ್ತಾಗ್ತದೆ, ಇಲ್ಲಾಂದ್ರೆ ಆ ಟೈಮಲ್ಲಿ ಏನು ಇದು ಬಂದ್ರೆ ಗೊತ್ತಾಗ್ತದೆ. ಹಂಗಾದ್ರೂ ಮಂಗ ತೊಂದರೆ ಕೊಡ್ತಾ ಇದೆ, ಕೊಡ್ತಾನೆ ಇರ್ತವೆ. ಏನು ಮಾಡೋಕ್ಕೆ, ಅಲ್ಲಿ ನಾವು ಹಂಗು ಏನು ಎಲ್ಲ ಥರನು ಮಾಡಾಯ್ತು ಪ್ರಯೋಗ, ಎದರಲ್ಲ ಅದು. ಇವಾಗ ಏನು ಮಾಡ್ಕೊಂಡಿದ್ದೀವಿ, ಒಂದು ಉಲಿದು ಗೊಂಬೆ ತಂದು ಇಟ್ಕೊಂಡಿದ್ದೀವಿ. ಸೊ ಅದನ್ನ ಕವರ್ ಮಾಡ್ಕೊಂಡ್ಬಂದು ತೋರಿಸ್ದಾಗ ಹೊಟ್ಟೋಗ್ತವೆ, ಪುನಃ ಮಾರ್ನೆಗೆ ಬರ್ತವೆ, ಬರ್ತವೆ. ಏನು ಮಾಡೋಕ್ಕಾಗಲ್ಲ. ಅಲ್ಲ, ನೀವು ಬರೀ ತೋಟ ಒಂದೇ ಮಲ್ನಾಡದಂಗಾಗಿಲ್ಲ, ಮಲ್ನಾಡಿನ ಸಮಸ್ಯೆನೂ ಇಲ್ಲೂ ಇದೆ ಇದೆ ಅಂತ. ಸರ್, ಇಲ್ಲಿ ಈಗ ಹಣ್ಣುಗಳಿಗೆ ರೋಗ ಕೀಟದ ಸಮಸ್ಯೆ ಬಂದರೆ? ಇಲ್ಲಿ ಹಣ್ಣುಗಳಿಗೆ ಜಾಸ್ತಿ ರೋಗ ನಾನು ಕೇಳಿದ್ರೆ. ಹಂಗಾಗಿ ಅದರಲ್ಲೂ ನಿಂಬೆ ಗಿಡ ಅವೆಲ್ಲ ಸ್ಟೆಮ್ ಬೋರ್ ಡಿಸೀಸ್ ತುಂಬ ಕಾಣ್ತೀವಿ ನಮ್ಮ. ಹಂಗು ಉಳಿ ಮಜ್ಜಿಗೆ ಹೊಡಿತೀವಿ, ಮಾಡ್ತೀವಿ, ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೀವಿ, ಇವೆಲ್ಲ ಮಾಡ್ತಾ ಇರ್ತೀವಿ. ಮಧ್ಯ ಮಾಡೋದು ಸಹ ಮಿಡತೆ ರೋಗ ಜಾಸ್ತಿ ಬಂದ್ಬಿಡುತ್ತೆ. ಒಂದು ಟೈಮ್ ಬಂದಾಗ ಎಲೆ ಎಲ್ಲ ಪೂರ್ತಿ ತಿನ್ಕೊಂಡ್ಬಿಡತ್ತೆ, ಬೈ ನೆಕ್ಸ್ಟ್ ಸೀಸನ್ ಪುನಃ ಗಿಡನೇ ಹೊಸ ಚಿಗುರು ಬರುತ್ತೆ. ಅದೇ ಕಂಡ್ಕೊಳತ್ತೆ ನಮ್ಗೆ. ಇಷ್ಟೊಂದು ವೆರೈಟಿ ವೆರೈಟಿ ಹಣ್ಣಿದ್ದಕ್ಕೆ ಈ ಒಂದು ವರ್ಷ ನಿಂಬೆ ಪೂರಾ ತಿಂದು ಏನು ಬರಲಿಲ್ಲ ಅಂದ್ರೆ ಉಳಿದಲ್ಲಿ ಕ್ಯಾಚಪ್ ಮಾಡ್ತಾರೆ. ಖಂಡಿತ ಖಂಡಿತ ಖಂಡಿತ. ಈಗ ಸ್ಟೆಮ್ ಬರೋದಕ್ಕೆ ಬಂದ್ರು ಸರ್, ನಾವು ಮಜ್ಜಿಗೆ ಹೊಡೆಯೋದು ಅಥವಾ ಬೇವಿನ ಎಣ್ಣೆ ಸ್ಪ್ರೇ ಮಾಡೋದ್ರಿಂದ ಹೋಗತ್ತಾ? ಬೇವಿನ ಎಣ್ಣೆ ಸ್ಪ್ರೇ ಆಕ್ಚುಲಿ ಅದು ಪ್ರಯೋಗ, ಯಾಕಂದ್ರೆ ತೂತ ಮಾಡೋ ಒಳಗೆ ಸೇರ್ಕೊಂಡಿರ್ತದಲ್ಲ. ಸೊ ಹಂಗಾಗಿ ಸುಮಾರು ಸೈಂಟಿಸ್ಟ್ ಸಲಹೆ ಎಲ್ಲ ಕೇಳಿದ್ವಿ, ಮಣ್ಣಾಕಿ ಇಲ್ಲ ಅದರೊಳಗೆ ಏನಾದ್ರು ಬೇವಿನ ಎಣ್ಣೆ ಸ್ಪ್ರೇ ಒಳಗೆ ಇಂಜೆಕ್ಟ್ ಮಾಡಿ, ಸಿರಿಂಜಲ್ಲಿ ಇಂಜೆಕ್ಟ್ ಮಾಡಿ ಮಣ್ಣು ಮೆತ್ತಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಮಾಡಿದ್ದೀವಿ, ಮಾಡಿ ಗಿಡ ಎಲ್ಲ ಉಳಿಸ್ಕೊಳ್ತಾ ಇದ್ದೀವಿ. ಹಂಗೂ ಬೇವು ಇದು ನಮ್ಮ ಸುತ್ತ ಬಾರ್ಡ್ರಲ್ಲಿರೋ ಮರ ಗಿಡದ್ದು ಮತ್ತು ನಿಂಬೆ ಗಿಡದ್ದು ಹೋಗ್ತಾ ಇರ್ತವೆ, ಅಲ್ಲೇ ರೀಪ್ಲೇಸ್ ಮಾಡ್ಕೊತಾ ಇರ್ತೀನಿ ತಂದಿಡ್ತಾರೆ. ಅಷ್ಟೇ ಅಂದರೆ ಅದು ಬಿಟ್ಟರೆ ಅಂತ ಅಷ್ಟು ದೊಡ್ಡ ಸಮಸ್ಯೆ ಏನಿಲ್ಲ, ಏನಿಲ್ಲ, ಅವೆಲ್ಲ ಸಹಜ, ಅವೆಲ್ಲ ಬರೋವಂಥದ್ದು. ಕ್ಯಾಡ್ಬರೀಸ್, ಕ್ಯಾಡ್ಬರೀಸ್ ಚಾಕ್ಲೇಟ್ನ ಸುಮಧುರ ರುಚಿ ನಿಮ್ಮ ಕೋಕೋ ಬೀಜದಿಂದ. ಸುಲಭದ ಬೆಳೆ ಕೋಕೋ ನಿಮಗೆ ಆಕರ್ಷಕ ಹೆಚ್ಚುವರಿ ಆದಾಯ ತರಬಲ್ಲದು. ಮಾರ್ಗದರ್ಶನ ಮಾಡಿ ಬೀಜ ಖರೀದಿಸಲು ಇದೀಗ ಕ್ಯಾಡ್ಬರೀಸ್ ಸಿದ್ಧ. ಸುಲಭ ದರದಲ್ಲಿ ಉತ್ತಮ ತಳಿಗಿಡ, ಉಚಿತ ಸಲಹಾ ಸೇವೆ, ಕ್ಷೇತ್ರ ಭೇಟಿ. ಸಂಪರ್ಕಿಸಿ 9866836505. ಅಡಿಕೆ ಬೆಳೆಗಾರರಿಗೊಂದು ಅಪೂರ್ವ ಅವಕಾಶ. ಸುಕೋ ಬ್ಯಾಂಕ್ನಿಂದ ಅಡಿಕೆ ಸಂಸ್ಕರಣಾ ಘಟಕ ಸಾಲ ಯೋಜನೆ. ಅಡಿಕೆ ಸುಲಿಯುವ ಯಂತ್ರ, ಗ್ರೇಡಿಂಗ್, ಡ್ರೈಯರ್, ಡಿಜಿಸೆಟ್ ಇತ್ಯಾದಿಗಳು. ಪಿಎಂಇಜಿಪಿ ಯೋಜನೆಯಡಿ 25 ಲಕ್ಷ ಸಾಲ, 35% ಸಬ್ಸಿಡಿ. ಸುಲಭ ಬಡ್ಡಿದರ, 5 ವರ್ಷ ಸಾಲ ಮರುಪಾವತಿ ಅವಧಿ. ಸುಕೋ ಬ್ಯಾಂಕ್. ಗ್ರೀನ್ ಪ್ರೋ ಪಾಲಿಹೌಸ್ಗಳಿಗೆ ಏಷ್ಯಾದ ಏಕೈಕ 7-ಲೇಯರ್ ಗ್ರೀನ್ ಪ್ರೋ ಪಾಲಿಫಿಲ್ಮ್. ಸದೃಢ, ಹೆಚ್ಚು ಬಾಳಿಕೆ, ಉಷ್ಣತೆ ನಿಯಂತ್ರಣ. ಸರ್ಕಾರದ ಮಾನ್ಯತೆಯೊಂದಿಗೆ ಪಾಲಿಹೌಸ್ ನಿರ್ಮಾಣದ ಟರ್ನ್ಕೀ ಪ್ರಾಜೆಕ್ಟ್.
ಬಹುವರ್ಷ ಬಳಕೆಯ ಏಷ್ಯಾದ ಪ್ರಥಮ ಸೆವೆನ್ ಲೇಯರ್ ಮಲ್ಚ್ ಫಿಲ್ಮ್. ದೀರ್ಘ ಬಾಳಿಕೆ, ಉತ್ತಮ ಬಣ್ಣ, ಎಲ್ಲಾ ಬೆಳೆಗಳಿಗೆ ಬಳಕೆ. ಗ್ರೀನ್ ಪ್ರೋ. ಗೆಲ್ ಸಾಲ್ ತಂದಿದೆ ಜಾಗತಿಕ ಗುಣಮಟ್ಟದ ನಿಖರ ನೀರಾವರಿ ಮತ್ತು ಫರ್ಟಿಗೇಷನ್ ಆಟೋಮೇಷನ್ ತಂತ್ರಜ್ಞಾನ. ಕೃಷಿ ಕಾರ್ಮಿಕರ ಕೊರತೆ, ದುಬಾರಿ ಕೂಲಿ ಮತ್ತು ಅನಿಯಮಿತ ವಿದ್ಯುತ್ ಪೂರೈಕೆಗೆ ಪರಿಹಾರ. ನಮ್ಮ 12 ವರ್ಷಗಳ ನಂಬಿಕಾರ್ಹ ಉಪಕರಣಗಳಿಂದ ಇದೀಗ ಕೃಷಿ ನೀರಾವರಿ ನಿಮ್ಮ ಬೆರಳ ತುದಿಯಲ್ಲಿ. ಎಲ್ ಸಾಲ್. ಕೃಷಿ ಪ್ರಗತಿ ಸಾಕಾರವಾಯಿತು, ಸ್ಟಿಲ್ ತಂತ್ರಜ್ಞಾನದಿ ಸಾಧ್ಯವಾಯಿತು. ಬದಲಾವಣೆಗೆ ಕಾಲ ಕೂಡಿ ಬಂತು. ಸ್ಟಿಲ್ ಉಪಕರಣಗಳು, ತನ್ನಿ ಪರಿವರ್ತನೆ. ಫ್ಯೂಚರ್ ಬಯೋಟೆಕ್, ಸಾವಯವ ಕೃಷಿಯ ವೇಗವರ್ಧಕ. ಪೋಷಕಾಂಶ ಪೂರೈಕೆಗೆ ಎನ್ಪಿಕೆ ಕಲ್ಚರ್, ವ್ಯಾಮ್, ಪಿಎಸ್ಪಿ ಮತ್ತು ಕೆಎಂಬಿ. ಜೈವಿಕ ರೋಗ ಕೀಟ ನಿಯಂತ್ರಣಕ್ಕೆ ಟ್ರೈಕೋಡರ್ಮಾ ಸೋಡೋಮನಾಸ್. ಸಾವಯವ ಗೊಬ್ಬರ ಉತ್ಪಾದನೆಗೆ ಕಾಂಪೋಸ್ಟ್ ಕಲ್ಚರ್. ಹೂವು ಕಾಯಿ ಉದುರುವ ಸಮಸ್ಯೆಗೆ ಕಾಮಧೇನು ಮತ್ತು ಸತ್ವ. ಮಣ್ಣಿನ ಆರೋಗ್ಯ ವೃದ್ಧಿಗೆ ಫ್ಯೂಚರ್ ಬಯೋಟೆಕ್ ಧಾರವಾಡ. ಇದು ಕೀಟದಾಯ್ತು ಸರ್, ಈ ರೋಗದ್ದು ಅಂತಂದ್ರೆ ರೋಗದ್ದು ಅದೇ ಇನ್ಸೆಕ್ಟಿಸೈಡ್ಸ್ ಫಂಗಸಿಸೈಡ್ಸ್ ಇದ್ದೇ ಇರ್ತದೆ, ಅದಕ್ಕೆ ಉಳಿ ಮಜ್ಜಿಗೆ ಸಾಕಾಗ್ತದೆ. ಕೊಡ್ತಾ ಇದ್ದೀರ ಹಂಗಂದ್ರೆ ಉಳಿ ಮಜ್ಜಿಗೆ ಸ್ಪ್ರೇ ಕೊಡ್ತೀವಿ, ಉಳಿ ಮಜ್ಜಿಗೆ ಕೊಡ್ತೀವಿ, ಬೇವಿನ ಎಣ್ಣೆ ಸ್ಪ್ರೇ ಕೊಡ್ತೀವಿ, ಅದಕ್ಕೆ ಮಾಡ್ತಾ ಇದ್ದೀರಂತ. ಸೊ ಈಗ ನಾವು ವಾಪಸ್ಸು ಈಲ್ಡಿಗೆ, ಇದಕ್ಕೆ ನಿಮ್ದು ಮಾರ್ಕೆಟಿಂಗಿಗೆ ಬರುವ ಸರ್. ತೆಂಗು ಅಂದ್ರೆ ನೀವು ಓಕೆ ಹಳ್ಳಿರ್ ಮಾಡ್ತೀರಂತ, ಈ ಉಳಿದಿರೋ ಹಣ್ಣೆಲ್ಲ ಎಲ್ಲಿ ಮಾರ್ಕೆಟಿಂಗ್ ಹೆಂಗೆ? ಉಳಿದಿರೋ ಹಣ್ಣೆಲ್ಲ ನಾವು ಮಂಡ್ಯದಲ್ಲಿ ನಾವೇ ನೀವೇ ಮಾಡ್ತಾ ಇದ್ದೀವಿ, ನಿಮ್ದೇ ಬ್ರ್ಯಾಂಡು. ಹೌದೌದು. ಇವಾಗ ತಿನ್ನೋ ಪದಾರ್ಥ ಇವಾಗ ಸಪೋಟ, ಮಾವು ಎಲ್ಲ ಮನೆ ಹತ್ರನೇ ತೊಗೊಂತಾರೆ, ಕಿತ್ಕೊಂಡು ತೊಗೊಂಡೋಗಿ ಮನೇಲಿ ಇಟ್ಟಾಗ ನಮ್ಮಲ್ಲಿ ಇನ್ನು ಬಾಳೆಹಣ್ಣು, ಸಪೋಟ, ನಿಂಬೆ, ಆಮೇಲೆ ಮಾವು, ಲಕ್ಷ್ಮಣ ಫಲ, ಇವೆಲ್ಲ ತಿನ್ನೋ ಪದಾರ್ಥ ಒಂದಷ್ಟು ಬಂದು ಮನೆ ಹತ್ರನೇ ತೊಗೊಂಡೋಗ್ತಾರೆ. ಇನ್ನು ಉಳ್ಕೊಂಡಿದ್ದು ಮಂಡ್ಯಕ್ಕೆ ತೊಗೊಂಡೋಗ್ತೀವಿ, ಅಲ್ಲಿ ಸಾವಯವ ಸಂತೆ ನಡೆಯುತ್ತೆ. ಇಲ್ಲ ಅಂದರೆ ಅಲ್ಲಿ ಬೆಳಗ್ಗೆನೆ ಹೋದರೆ ನಮ್ಮ ಸ್ಟೇಡಿಯಂ ಹತ್ರ ನಮ್ಮ ಇದ್ರ ಒಂದು ಸಾವಯವ ಕೃಷಿಕರು ಒಂದಷ್ಟು ಜನ ಸೇರಿ ಒಂದು ಗ್ರೂಪ್ ಮಾಡಿಕೊಂಡು ಅಲ್ಲಿ ಮಾರುಕಟ್ಟೆ ಮಾಡಿದ್ದಾರೆ. ಬೆಳಗ್ಗೆ ಒಂದು 5:30 to 8:30 ಅಷ್ಟೊಳಗೆ ಅಲ್ಲಿ ಒಳ್ಳೆ ಸೇಲ್ಸ್ ನಡೆಯುತ್ತೆ, ಅಲ್ಲೂ ಮಾಡ್ತೀವಿ. ಅದೇ ನಾನು ನಿಮಗೆ ಸಾವಯವ ಬಗ್ಗೆ ಸುಮಾರು ಟಚ್ ಇದಕ್ಕೆ ಆ ಗ್ರೂಪ್ ಟಚ್ ಇದಕ್ಕೆ ಹೇಳ್ತಾ ಇದ್ದೀನಿ. ಹೌದು. ಅಲ್ಲಿ ಎಲ್ಲರೂ ಸಾವಯವದರೇ ಮಾಡ್ತಾರ? ಅಲ್ಲಿ ಪ್ರಾಮಾಣಿಕವಾಗಿ ಮಾಡೋರು ಇದ್ದಾರೆ, ಅದರಲ್ಲಿ ಒಬ್ರು ಇಬ್ರು ಇರ್ಬೋದೇನೋ, ಯಾಕಂದ್ರೆ ಎಲ್ಲೋ ಬೆಳೆದಿ ತಂದು ಕೊಟ್ಬಿಡೋರು ಇದ್ದಾರೇನೋ, ಆದ್ರೆ ಪ್ರಾಮಾಣಿಕವಾಗಿ ಮಾಡೋರು ಜಾಸ್ತಿ ಜನ ಇದ್ದಾರೆ. ಯಾಕಂದ್ರೆ ನಾವ್ ಯಾರನ್ನು ಬೆಳ್ ತೋರ್ಸಂಗಿಲ್ಲ, ಯಾಕಂದ್ರೆ ಆ ಪ್ರಾಮಾಣಿಕತೆ ಯಾಕಂದ್ರೆ ನಂಬಿಕೆ ಅವ್ರ ಮೇಲೆ ಇದೆ. ಏನು ಯಾಕಂದ್ರೆ ನಾವು ಎಲ್ಲ ಯಾವ್ದಾದ್ರು ಸರ್ಟಿಫಿಕೇಶನ್ ಮಾಡಿಸಿಲ್ಲ, ಏನು ನಂಬಿಕೆ ಮೇಲೇನೆ ಇವತ್ತು ಜೀವನ ನಡೀತಾ ಇರೋದು. ಸೊ ಖಂಡಿತ ಮಾಡೋರು ಒಂದು 100 to 90% ಮಾಡೋರೇ ಬರೋದು, ಯಾಕಂದ್ರೆ ನಮಗೆ ಮ್ಯೂಚುವಲ್ ರೈತರು ನಮ್ಗೆ ಗೊತ್ತಿರತ್ತೆ, ಓಡಾಡ್ತಾ ಇರ್ತೀವಲ್ಲ, ಅವ್ರ ತೋಟಕ್ಕೆ ಹೋಗ್ತಾ ಇರ್ತೀವಿ, ಅವ್ರು ನಮಗೆ ಬರ್ತಾ ಇರ್ತಾರೆ, ಗೊತ್ತಿರತ್ತೆ ಯಾರು ಏನು ಮಾಡ್ತಾ ಇರೋದಾರೆ ಪ್ರಾಮಾಣಿಕವಾಗಿ. ಸೊ ನಿಮಗೊಂದು ಗುಂಪಿದಕ್ಕೆ ಈಸಿ ಆಗಿದೆ. ಹೌದೌದು, ಖಂಡಿತ. ಅಕಸ್ಮಾತ್ ನೀವು ಒಬ್ಬರೇನೆ ಹೋಗಿ ಮಾರ್ತಿದ್ರಿ ಅಂದರೆ? ಇಲ್ಲ ಇಲ್ಲ ಇಲ್ಲ, ಇವಾಗ ನಾವು ಬಯಲುಸೀಮೆ ಬೆಳೆಗಾರ ಸಂಘ ಅಂತ ಒಂದು ಮಾಡ್ಕೊಂಡಿದ್ದೀವಿ, ಸುಮಾರು ವರ್ಷದಿಂದ ಮಾಡ್ತಾ ಇದ್ರು, ನಾನು ಈ ನಡುವೆ ಸೇರ್ಕೊಂಡಿದ್ದೀನಿ ಅವ್ರ ಜೊತೆ, ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ನಾವೇನು ಇವಾಗ ರಾಗಿ, ಬೆಲ್ಲ, ಭತ್ತ, ಹಣ್ಣುಗಳು ಏನಿದ್ರು ನಾವು ಅಲ್ಲಿ ನಮಗೆ ನಮ್ಮದೇ ಮಳೆಗೆ ರೈತರಿಂದ ರೈತರಿಗೆ ಅಂತೇಳಿ ಮಾಡಿರೋದು ಅದನ್ನು. ಹಂಗಾಗಿ ಅಲ್ಲಿ ತೊಗೊಂಡೋಗಿ ಹಾಕ್ಕೊಂಡ್ರು ಇಡೀ ದಿನ ಇರುತ್ತೆ ಶಾಪ್. ಸೊ ಅಲ್ಲೂ ಒಳ್ಳೆ ಮಾರ್ಕೆಟ್ ಇದೆ, ಚೆನ್ನಾಗಿದೆ. ಹೌದೌದು ಸರ್. ಇದು ಮಾರ್ಕೆಟಿಂದ ಇದು ವಿಷಯಕ್ಕೆ ಬಂದರೆ ಆರ್ಗ್ಯಾನಿಕ್ಗೆ ಸ್ವಲ್ಪ ರೇಟ್ ಜಾಸ್ತಿ. ಖಂಡಿತ. ಈಗ ನಿಮ್ಮದು ಹಂಗೆ ರೇಟ್ ಜಾಸ್ತಿ ಇದೆಯಾ? ನಮ್ಮಲ್ಲಿ ಏನು ಮಾಡಿದೆ, ಪ್ರತಿಯೊಂದು ಫಿಕ್ಸೇಷನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೀಸನ್ನು ನೀವು ಬೇರೆ ಹೊರಗಡೆ ಮಾರ್ಕೆಟಲ್ಲಿ ರೇಟ್ ಇದ್ದು ಸೇಮ್ ಪ್ರೈಸು, ನೀವು ರೇಟ್ ಕಡಿಮೆ ಇದ್ರೂ ಸೇಮ್ ಪ್ರೈಸ್. ಇವಾಗ ಬಾಳೆಗೆ ಸಾಧಾರಣವಾಗಿ 60 ರೂಪಾಯಿ ಬಾಳೆ ಕೊಡ್ತೀವಿ ನಮ್ಮ ಇದರಲ್ಲಿ. ನೀವು 100 ರೂಪಾಯಿ ಆದರೂ 60 ಕೊಡ್ತಾ ಇದೀವಿ ನಾವು ಇವತ್ತು. ಓಕೆ ಓಕೆ ಓಕೆ. 30 ರೂಪಾಯಿ ಆದಾಗಲೂ 60 ಕೊಡ್ತಾ ಇದೀವಿ. ಸರಿ. ಸೊ ಹೊರಗಡೆ ರೇಟ್ ಮೇಲೆ ನಿಮ್ಮ ರೇಟ್ ಡಿಪೆಂಡ್? ಇಲ್ಲ ಇಲ್ಲ, ನಮ್ಮ ಫಿಕ್ಸೇಷನ್ ರೇಟು. ಈಗ ಅದು ಮಾವಿಗೆ ಎಷ್ಟಿದೆ ಸರ್ ರೇಟ್ ಹಂಗೆ ನೋಡಿದ್ರೆ? ಎಲ್ಲಿ ಮಾವು ನಿಮ್ದ್ರಲ್ಲಿ? ಮಾವು ನಾವು 80 ರೂಪಾಯಿ ಕೆ ಜಿ ಕೊಡ್ತೇವೆ. ಎಲ್ಲ ವೆರೈಟಿ? ಎಲ್ಲ ವೆರೈಟಿ 80. ಓಕೆ ಓಕೆ. ಸೊ ಬೇರೆಯವರು ಅಷ್ಟೇ ಸಹ, ಯಾರು ಇವಾಗ ಒಂದು ಟ್ರೂಪ್ ಅವ್ರ ರೇಟ್ ಚೇಂಜ್ ಮಾಡೋಂಗಿಲ್ಲ. ನಿಮ್ಗೆ
ಅದು ಅವ್ರೇ 80 ಕೊಡ್ಬೇಕು, ನಾವು 80 ಕೊಡ್ಬೇಕು ಆತರ. ನೀವು ಇಲ್ಲಿ ಬೆಳೆದಿರೋ ಹಣ್ಣು ಹಣ್ಣೊಂದೇ ಅಲ್ಲ ಎಲ್ಲಾನು, ಈಗ ಬೆಲ್ಲ ಅಂತಂದ್ರೆ ರಾಗಿ ಎಲ್ಲಾನು ಸೇಲ್ ಆಗ್ತಾ ಇದೆಯಾ ಇಲ್ಲೇನೆ? ಆಗತ್ತೆ, ಖಂಡಿತ ಖಂಡಿತ. ಅಷ್ಟು ವರ್ಷದಾಗ ಬೆಲ್ಲ ಅಂತೂ ನಾನು ಬೆಳೀತಾ ಇಲ್ಲ, ನಮ್ಮ ಸುಂಕಾತಣ್ಣ ದೇವೇಗೌಡರು ಸಾಕಷ್ಟು ಸ್ನೇಹಿತರು ಮಾಡ್ತಾರೆ ಬೆಲ್ಲನ. ನಾವು ಅವ್ರ ಮನೆಯಿಂದ ಹೋಗ್ತಾ ನಾವು ಉಪಯೋಗಿಸ್ಕೊತೀವಿ, ನಮ್ಮಲ್ಲಿರೋ ಪದಾರ್ಥ ಅವ್ರು ತೊಗೊಂಡೋಗ್ತಾರೆ. ಬೆಂಗಳೂರು ಎಲ್ಲರಿಗೂ ಮೇಜರ್ ಮಾರ್ಕೆಟ್ ಇರೋದೇ ಬೆಂಗಳೂರಲ್ಲಿ. ನನ್ನ ಹಣ್ಣಿಗೂ ಸಹ ಮಂಡ್ಯದಲ್ಲಿ ಅಂದ್ರೆ ಮಂಡ್ಯದಲ್ಲಿ ನಿಮ್ದು ಅಂಗಡಿ ಅಷ್ಟೇ, ಅದನ್ನ ಬೆಂಗಳೂರು ತನಕ ಕಳಿಸ್ಕೊಳ್ತಾರೆ. ಖಂಡಿತ ಅವ್ರು ಆರ್ಡರ್ಗಳಿರುತ್ತೆ, ಕಳಿಸ್ತಾ ಇರ್ತಾರೆ. ಸೊ ನಮ್ಮೆಲ್ಲೂ ಮೊದಲೆಲ್ಲ ಕೃಷಿ ಕಲ್ಚರ್ ಅಂತ ಒಂದಿತ್ತು, ಅವರು ಆರ್ಡರ್ ಕೊಡ್ತಾ ಇದ್ರು, ಅವ್ರಿಗೆ ಕಳಿಸ್ತಾ ಇದ್ವಿ. ಸೊ ಅಲ್ಲಲ್ಲೇ ಅಂಗಡಿಗಳಿಗೆ ಎಲ್ಲ ಆರ್ಡರ್ಸ್ ಇರ್ತವೆ, ಕಳಿಸ್ತಾರೆ. ಓಕೆ, ನನ್ನ ನೆಕ್ಸ್ಟ್ ಪ್ರಶ್ನೆ ಇದೆ ಸರ್, ಏನಪ್ಪ ಅಂತಂದರೆ ಇವೆಲ್ಲನೂ ಆರ್ಗ್ಯಾನಿಕ್ ಮಾಡಿದ್ದಕ್ಕೆ ನಿಮಗೆ ಇಳುವರಿಲಿರ್ಬೋದು, ಇದರಲ್ಲಿ ಲಾಭ ಇದೆಯಾ ಹೇಗೆ ಅಂತ? ಖಂಡಿತ ಲಾಭ ಇದ್ದೇ ಇರತ್ತೆ, ಯಾಕಂದರೆ ನಾನು ಒಂದು ಬೆಳೆ ನಂಬ್ಕೊಂಡಿಲ್ಲ, ಬರೀ ತೆಂಗು ನಂಬ್ಕೊಂಡಿದ್ರೆ ಹೋಗ್ಬಿಡ್ಬೋ ನಾವು. ತೆಂಗೊಳಗೆ ನಾನು ಇವಾಗ ಸಪೋಟ ಬರ್ತಾ ಇದೆ, ಕಡಿಮೆ ಅಂದರೂ ನನ್ನೆಲ್ಲ 50 ಗಿಡದ ಸಪೋರ್ಟಲ್ಲಿ ಲೀಸ್ಟಾಗಿ ನಾನು 50,000 ಸಂಪಾದನೆ ಮಾಡ್ತೇನೆ ಸರ್ ಸಂಪಾದನೆ ಎರಡು ಬೆಳೆಯಿಂದ. ಎರಡು ಬೆಳೆ ಹೌದು. ಓಕೆ, ನಿಂಬೆಯಲ್ಲಿ ಕಡಿಮೆ ಅಂದರೂ ಒಂದು 15,000-20,000 ನಿಂಬೆಳೆ ಸಿಗತ್ತೆ, ಕರ್ಬೇವುದ್ರಲ್ಲಿ ಒಂದು 10,000 ಸಿಗತ್ತೆ. ನಾನು ಹೇಳ್ತಾ ಇರೋದು, ನಾನು ಎಲ್ಲ ಯಾವುದೇ ಕಾರಣಕ್ಕೆ ನಾನು ಹಿಂಗೆ ಸಪೋರ್ಟ ಹಣ್ಣನ್ನು ಮಾರ್ತೀನಿ, ನಿಂಬೆಹಣ್ಣು ನಾನು ಹಂಗೆ ಕೊಡಲ್ಲ. ಮನೆ ಹತ್ರ ಬಂದವ್ರಿಗೆ ಕೊಡ್ತೀವಿ, ಇಲ್ಲ ಅಂದರೆ ನಿಂಬೆಹಣ್ಣು ಹೋಗಿ ಉಪ್ಪಿನಕಾಯಿ ಹಾಕೊಂಡು ನುಗ್ಗೆ ಸೊಪ್ಪು ಹೋಗಿ ನುಗ್ಗೆ ಸೊಪ್ಪಾಗಿ ಹಸಿ ಕೊಡಲ್ಲ, ಒಣಗಿಸಿ ಪೌಡ್ರ್ ಮಾಡ್ಕೊಡ್ತೀವಿ. ಸೊ ವ್ಯಾಲ್ಯೂ ಅಡಿಟ್ ಆದಾಗ ನಿಮ್ಗೆ ಲಾಭ ಜಾಸ್ತಿ ಮಾಡ್ತಾ ಇದ್ದೀರಿ ಅಂತ. ಸೊ ಆ ಥರ ಯಾವ್ಯಾವ್ದು ವ್ಯಾಲ್ಯೂ ಅಡಿಷನ್ ಮಾಡ್ತಾಯಿದ್ರಿ? ನನ್ನಲ್ಲಿ ಸದ್ಯಕ್ಕೆ ನಿಂಬೆ ಆಗ್ತಾಯಿದೆ, ಕರಿಬೇವು ಆಗ್ತಾಯಿದೆ, ನುಗ್ಗೆ ಆಗ್ತಾಯಿದೆ, ಆಮೇಲೆ ಬೇರೆ ಇನ್ನೊಂದೆರಡು ಐಟಮ್ ಮಾಡ್ತಾ ಇದ್ದೀವಿ ನಿಮ್ಮದು ಮಾರ್ಕೆಟಿಂಗ್ ಆಗ್ತಾ ಇಲ್ಲ ಅಂತಲ್ಲ, ನಿಮ್ಮ ಪ್ರೈಸ್ ಜಾಸ್ತಿ ಆಗುತ್ತೆ ಅಂತ ಮಾಡ್ತಾ ಇರೋದು ಅಷ್ಟೇ ಅಲ್ವಾ? ಹಾಗಂತ ನಾವು ಯಾಕಂದರೆ ಬರೀ ಉಪ್ಪು, ನೀವು ನಿಂಬೆ ಹಣ್ಣು ತೊಗೊಂಡ್ರೆ ಇವಾಗ ನಾನು ಸೀಸನ್, ಮಳೆ ಬಂದ್ಬಿಡ್ತು, ನಿಂಬೆ ನೀವು ಉಪ್ಪಿನಕಾಯಿ ಲೆಮನ್ ನಿಂಬೆ ಹಣ್ಣಿಗೋಗಿ ಬರೀ 1 ರೂಪಾಯಿ 2 ರೂಪಾಯಿ ಕೊಡ್ತಾರೆ, ಅದನ್ನ ಕನ್ವರ್ಟೆಡ್ ಇಂಟು ಉಪ್ಪಿನಕಾಯಿ ಮಾಡಿದ್ರೆ ನೀವು 1/2 ಕೆಜಿಗೆ 50 ರೂಪಾಯಿ ಲೀಸ್ಟು. ಸರ್ ಈಗ ನೆಕ್ಸ್ಟ್ ನಿಮ್ಮದು ಇದಕ್ಕೆ ಬರುವ ಸರ್, ಟೋಟಲಾಗಿ 6 ಎಕರೆ ಇದೆ ಅಂತಂದರೆ, ಸೊ ಇದರಲ್ಲಿ ಎಷ್ಟು ಆದಾಯ ಇದೆ ನಿಮ್ಗೆ ಆಲ್ಮೋಸ್ಟ್ 1 ವರ್ಷಕ್ಕೆ? ಹೆಂಗೆ ಲೆಕ್ಕ ಹಾಕ್ಕೊಂಡ್ರು ನನ್ನ 6 ಎಕರೆಯಲ್ಲಿ ಕಡಿಮೆ ಅಂದರೂ ಲೀಸ್ಟ್ ಎಲ್ಲ ಖರ್ಚು ಕಳೆದ್ರು, ಖರ್ಚೇನು ಜಾಸ್ತಿ ಇರೋಲ್ಲ. ಹೆಂಗೆ ಅಂದ್ರೂ ನನಗೆ ಒಂದು 3-4 ಲಕ್ಷ ಆರು ಸಿಕ್ಕ ಪ್ರತಿ ವರ್ಷ 4 ಲಕ್ಷಕ್ಕಿಂತ ಮೇಲೆ ಸಿಗ್ತಾ ಇದೆ ಅಂತ ಹೇಳ್ಕೊಂಡು, ಈ ಹಣ್ಣಿನ ಬೆಳೆ ಇಲ್ಲದೆ ಬರೀ ತೆಂಗಿನ ಎಷ್ಟು ಇತ್ತು ಅದರಲ್ಲಿ? ತೆಂಗಿನ ಪಾಲು ಎಷ್ಟು? ತೆಂಗಿಂದು ಇದೆ, ತೆಂಗಿನದಲ್ಲಿ ಏನು ನನಗೆ ಒಂದು 1.5 ಲಕ್ಷ ಆರು ಸಿಕ್ಕ ಸೊ ಬರೇ ತೆಂಗೊಂದೇ ಹಾಕಿದ್ರೆ ಬರೀ 1.5 ಲಕ್ಷ ಅಷ್ಟೇ ಆಗಿತ್ತು. ಹೌದು ಹೌದು. ಸೊ ಈ ಹಣ್ಣಿನ ಬೆಲೆ ಎಲ್ಲ ಹಾಕಿದ್ದಕ್ಕೆ ಲಾಭ ಜಾಸ್ತಿ ಆಗಿದೆ. ಅದರಲ್ಲಿ ಇನ್ನು ಕೆಲವೊಂದು ಇನ್ನು ಫಲ ಬಿಡ್ತಾ ಇಲ್ಲ, ಅದು ಫಲ ಬಂದರೆ ಇನ್ನು ಜಾಸ್ತಿ. ಹೌದು ಹೌದು. ಇವಾಗ ಲಕ್ಷ್ಮಣ ಫಲ, ರಾಮಫಲ, ಸೀತಾಫಲ ಎಲ್ಲ ಏನಾಗಿದೆ, ಸಾಧಾರಣ ಕ್ವಾಂಟಿಟಿಯಾಗಿ ಫಲ ಬಿಡ್ತಾಯಿದೆ. ಇವಾಗ ಅದರಲ್ಲಿ 7-8 ವರ್ಷದ ಗಿಡ ಬಿಡ್ತಾ ಇದೆ, ಅದೇ ಇನ್ನೊಂದು 5-6 ವರ್ಷ ಹೋಗ್ಬಿಟ್ರೆ ಇನ್ನೂ ಡಬಲ್ ಆಗ್ತದೆ. ಡಬಲ್ ಆಗ್ತದೆ. ಹೌದು, ಅವಾಗ ನಾವು ಮಾರ್ಕೆಟಿಂಗ್ ನಾವೇ ಇನ್ನೂ ಹುಡುಕ್ಬೇಕಾಗ್ತದೆ. ಸೊ ಇಲ್ಲಿ ಒಂದೇ ಮಳೆ ಪದ್ಧತಿ ಮಾಡೋದಕ್ಕಿಂತ ಬಹು ಬೆಳೆ ಮಾಡಿದ್ರೆ ಯಾವತ್ತಿದ್ರು ಲಾಭ ಇದೆ ಖಂಡಿತ. ನಾನು ನಮಗೆ ನಾನು ಬೇರೆಯವ್ರಿಗೆ ಹೇಳೋದು, ಹಾಗೂ ನನ್ನ ಹತ್ರ ಬಂದ ಸಲಹೆ ಕೇಳಿದವ್ರಿಗೆ ಹೇಳೋದು, ರೈತರುಗಳಿಗೆ ಹೇಳೋದು, ದಯಮಾಡಿ ಒಂದು ಬೆಳೆಗೆ ಹೋಗಬೇಡಿ, ಬಹು ಬೆಳೆ ಮಾಡಿ, ಒಂದಲ್ಲ ಒಂದು ಬೆಳೆ ನಿಮ್ಮನ್ನು ಕಾಪಾಡತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಆದಾಯ ಬರೋಕ್ಕೆ ಶುರು ಆಗ್ತದೆ. ಹಂಗಾಗಿ ಯಾವತ್ತಿದ್ದರೂ ಇಂಟಿಗ್ರೇಟೆಡ್ ಫಾರ್ಮಿಂಗು, ಬಹು ಬೆಳೆ ಪದ್ಧತಿನೇ ಸೂಕ್ತ ಸೂಕ್ತ ಅಂತ ಅಂದ್ಕೊಂಡು. ಸೊ ನಮಗೆ ನೀವು ಇಷ್ಟೋ ತನಕ ಮಾಹಿತಿಯನ್ನು ಕೊಟ್ಟಿರಿ, ಇದರ ಇದು ಬೆಳೆದು ಇನ್ನು ನಿಮ್ಮದು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸು ಮಾಡ್ತಾ ಇದ್ದೀರಾ, ಅದರದ್ದು ಒಂದು, ಅದೇ ರೀತಿ ನಿಮ್ಮದು ದನ ಹಾಕಿದ್ದೀರಾ, ದೇಸಿ ತಳಿಗಳನ್ನು, ಅದೇ ರೀತಿ ಕುರಿ ಟಗರು ಇದೆ. ಹೌದು. ಸೊ ಅದ್ರ ಬಗ್ಗೆನೂ ಮಾತಾಡುವ, ಸದ್ಯಕ್ಕೆ ನಾವು ಇವತ್ತಿನ ಕಂದನ ಮುಗಿಸೋಣ ಸರ್. ನಮಸ್ಕಾರ. ಇಷ್ಟೋ ತನಕ ನಾವು ಶ್ರೀ ನಿರಂಜನ್ ಸರ್ ಅವ್ರನ್ನ ಮಾತಾಡಿಸ್ತೀವಿ, ಅವರಲ್ಲಿ ಈ ತೋಟದಲ್ಲಿ ಯಾವ್ಯಾವ ಹಣ್ಣುಗಳನ್ನು ಹಾಕಿದ್ದಾರೆ, ಮಾರ್ಕೆಟಿಂಗ್ ಹೇಗಿದೆ, ಅವರೇ ಒಂದು ಮಾರ್ಕೆಟಿಂಗನ್ನು ಮಾಡ್ಕೊಂಡಿದ್ದಾರೆ ಅಂತಂದರೆ ಅದರದ್ದು ಒಂದು ಚೌಕಟ್ಟು ಹೇಗಿದೆ ಏನು ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ ಆಗಿತ್ತು. ಇವತ್ತಿನ ಕಂತನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ನಿರಂಜನ್ ಸರ್ ಜೊತೆ ಇನ್ನೂ ಹಲವಾರು ವಿಷಯಗಳನ್ನು ಮಾತಾಡೋದಿದೆ, ಅದು ನಾಳಿನ ಕಂತನ್ನು ನೋಡೋಣ. ಸದ್ಯಕ್ಕೆ ನಾವು ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕ್ಯಾಡ್ಬರೀಸ್. ಕೋಕೋ ಬೆಳೆಸಿ, ಅಧಿಕ ಆದಾಯ ಗಳಿಸಿ. ಹಾಗೂ ಸ್ಟಿಲ್ ಇಂಡಿಯಾ, ಸ್ಟಿಲ್ ಉಪಕರಣಗಳು, ತನ್ನಿ ಪರಿವರ್ತನೆ.